ರವಿವರ್ಮ ಅವರು ನ್ಯಾಯಾಲಯದ ಅವಗಾಹನೆಗಾಗಿ ಕೊಟ್ಟ ಕಾಗದ ಪತ್ರಗಳನ್ನು ಪರಿಶೀಲಿಸಿದ ನಂತರ ಕುದುರೆಮುಖದ ಟಿ ಎಸ್ಟೇಟ್, ಬಂಗಲೆ ಮತ್ತು ಕಾರ್ಖಾನೆ ಎಲ್ಲ ಶಾಂತ ಪ್ರಸಾದ್ ವರ್ಮರ ಸ್ವಯಾರ್ಜಿತವೆಂಬ ಸತ್ಯ ಸ್ಪಷ್ಟವಾಗಿದೆ. ಯಾವ ಆಸ್ತಿಯೂ ಇಲ್ಲದ ತಮ್ಮ ಮಿತ್ರನಿಗೆ ಸಹಾಯ ಮಾಡುವ ಸದುದ್ದೇಶದಿಂದ ಸರ್ ಜೂಡಾ ಅವರನ್ನು ಶಾಂತಾ ಪ್ರಸಾದ್ ವರ್ಮ ಪಾಲುದಾರರನ್ನಾಗಿ ಮಾಡಿಕೊಂಡರು. ಈ ಉಪಕಾರಕ್ಕೆ ಕೃತಜ್ಞತೆ ತೋರಿಸುವ ಬದಲು ಸರ್ ಜೂಡಾ ಅವರು ತಮ್ಮ ಸ್ನೇಹಿತ ಶಾಂತಾ ಪ್ರಸಾದ್ ಸತ್ತ ನಂತರ ಅವರ ಸಮಸ್ತ ಆಸ್ತಿಯನ್ನು ದೋಚಿಕೊಳ್ಳುವ ಪ್ರಯತ್ನ ನಡೆಸಿರುವುದು ಮಿತ್ರ ದ್ರೋಹದ ಕೆಲಸವೆಂದು ತೀರ್ಮಾನಿಸಿ ಶಾಂತಾ ಪ್ರಸಾದ್ ವರ್ಮ ಅವರ ಎಲ್ಲಾ ಆಸ್ತಿಯು ಅವರ ಮಗ ರವಿ ವರ್ಮ ಅವರಿಗೆ ಸೇರಬೇಕೆಂದು ಈ ನ್ಯಾಯಾಲಯವು ತೀರ್ಪು ಕೊಟ್ಟಿದೆ. ನಾವು ಕೇಸಲ್ಲಿ ಗೆದ್ದು ಬಿಟ್ವಿ. ಹೊಸ ವರ್ಷದಲ್ಲಿ ಸರ್ಜೂಡ ಅವರಿಗೆ ನಿಮ್ಮ ಹುಡುಗರೇ ಏನು ಐ ಮೀನ್ ಪ್ರೆಸೆಂಟೇಶನ್ ಸೋಲು ಕೇಸಲ್ಲಿ ಸೋಲು ಕೋರ್ಟ್ನಲ್ಲಿ ಸರ್ಜೂಡ ಅವರಿಗೆ ಈ ರೀತಿ ಅವಮಾನ ಆಗ ಕಾರಣ ಯಾರು ನೀವು ದ ಫೇಮಸ್ ಲಾಯರ್ ಇನ್ ಇಂಡಿಯಾ ಮಿಸ್ಟರ್ ಪಿಸಿ ರಾಯ್ ಸರ್ ರವಿ ವರ್ಮ ಲೆಟರ್ಸ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾನೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸರ್. ಅದರಿಂದ ಈ ಕೇಸು ತಲೆಕೆಳಗಾಯ್ತು. ಇಷ್ಟು ಅನುಭವ ಇರೋ ನೀವು ಈ ರೀತಿ ಆಗುತ್ತೆ ಅಂತ ಮೊದಲೇ ತಿಳ್ಕೋಬೇಕಾಗಿತ್ತು. ಏನಾದ್ರೂ ಉಪಾಯ ಮಾಡಿ ಈ ಕೇಸ್ನ ನಮ್ಮ ಕಡೆ ತಿರುಗಿಸ್ಬೇಕಿತ್ತು. ಡೋಂಟ್ ವರಿ ಸರ್, ಈಗಲೂ ಏನ್ ನಷ್ಟ ಆಗಿಲ್ಲ, ನಾವು ಸುಪ್ರೀಂ ಕೋರ್ಟ್ಗೆ ಹೋಗೋಣ. ಅದಕ್ಕೆ ಮುಂಚೆ ನೀವು ಬೇರೆ ಕಡೆ ಹೋಗ್ತೀರಾ? ಬಾ ಸಂಜು, ಬಾ ಕಾಮಿನಿ. ಸರ್ಜೂಡ ಕೇಳ್ತಿದ್ದಾರೆ ರವಿ ವರ್ಮ ನಿನ್ ತಂಗಿನ ಲವ್ ಮಾಡ್ತಿದ್ದಾನಂತೆ. ನಿಜ ತಾನೆ? ನಿಜ. ಆದ್ರೆ ಮದುವೆ ಆಗೋದಷ್ಟು ಸುಲಭನಾ? ಜೂಡ ಹೇಳ್ತಿದ್ದಾರೆ ಅವ್ರು ಹೇಳ್ದಾಗ ನಡ್ಕೊಂಡ್ರೆ ರವಿ ವರ್ಮನ ಆಸ್ತಿಲಿ ನಿನಗೂ ನಿನ್ ತಂಗಿಗೂ ಇಬ್ಬರಿಗೂ ಭಾಗ ಸಿಗುತ್ತೆ ಅಂತ. ಬಟ್ ಹೌ ಕ್ಯಾನ್ ಇಟ್ ಬಿ ಪಾಸಿಬಲ್ ಸರ್ ಜೂಡಾ? ದ ಕೋರ್ಟ್ ಹ್ಯಾಸ್ ಆಲ್ರೆಡಿ ಡಿಸೈಡೆಡ್ ದಟ್ ದ ಎಂಟೈರ್ ಪ್ರಾಪರ್ಟಿ ಬಿಲಾಂಗ್ಸ್ ಟು ಮಿಸ್ಟರ್ ರವಿ ವರ್ಮ. ಕೋರ್ಟ್ ದೇವ್ರಲ್ಲ, ನಮ್ಮ ಜಾಣತನಾನೇ ದೇವ್ರು. ಅವರು ಮುಂದಿನ ಕಾರ್ಯಕ್ರಮ ಹೇಳ್ತಿದ್ದಾರೆ. 7ನೇ ತಾರೀಕಿನ ಒಳಗೆ ನೀನ್ ರವಿ ವರ್ಮನ್ನ ಮದುವೆ ಆಗ್ಬಿಟ್ರೆ 11ನೇ ತಾರೀಕು ಸರ್ಜೂಡ ಅವರು ನಿನ್ನ ವಿಧವೆ ಮಾಡ್ತಾರೆ. 12ನೇ ತಾರೀಕು ನೀನ್ ಆ ಕಾಗದ ಪತ್ರಗಳನ್ನ ನಮ್ಮ ಕೈಗೆ ತಂದು ಕೊಟ್ರೆ 20ನೇ ತಾರೀಕು ಕುದುರೆ ಮುಖದ ವರ್ಮಾ ಟೀ ಫ್ಯಾಕ್ಟರಿ, ಬಂಗಲೆ ಮತ್ತು ಎಸ್ಟೇಟ್ಗೆ ನಿನ್ನ ಮಹಾರಾಣಿಯಾಗಿ ಮಾಡ್ತಾರೆ. ಆಸ್ತಿಗೆ ಅಸಲಿ ಹಕ್ಕದಾರರು ಯಾರಾಗ್ತಾರೆ? ಸರ್ಜೂಡ ಅವರು. ನಿನಗೆ ತಿಂಗಳಿಗೆ 25,000 ರೂಪಾಯಿ ಕೊಡ್ತಾರಂತೆ. ಆ ವರ್ಮಾ ಬಂಗ್ಲೆನ ನಿನ್ನ ಹೆಸರಿಗೆ ಮಾಡ್ಕೊಡ್ತಾರಂತೆ. ನನಗೆ ಅಡ್ವಾನ್ಸ್ ಬೇಕು. ಕಂಗ್ರಾಚ್ಯುಲೇಷನ್. ಥ್ಯಾಂಕ್ ಯು. ಬನ್ನಿ. ಏ ಬೇಗ ಬೇಗ ಫೋಟೋ ತೆಗೆಪ್ಪ. ಅಮ್ಮ, ನಿನಗೊಂದು ವೆರಿ ವೆರಿ ಗುಡ್ ನ್ಯೂಸ್, ಒಂದ್ ಸಿಹಿಯಾದ ಸುದ್ದಿ. ನಾವು ನಮ್ ಕೇಸ್ ಗೆದ್ಬಿಟ್ವಿ. ಆ ಜೂಡ ನಮ್ಮನ್ ಭಿಕಾರಿಗಳನ್ನಾಗಿ ಮಾಡ್ಬೇಕು ಅಂತ ಎಷ್ಟೆಷ್ಟೋ ಕಷ್ಟಪಟ್ಟ. ಆ ಜಡ್ಜಿಗೆ ಲಂಚನೂ ಕೊಡಕ್ ಹೋಗಿದ್ನಮ್ಮ, ಆದ್ರೆ ಅವರು ಆ ದಡಿಯನ್ನು ಉಗಿದಾಕ್ಬಿಟ್ರು. ಹೌದಮ್ಮ, ಇನ್ಮೇಲೆ ನಮ್ ಟೀ ಎಸ್ಟೇಟ್, ಟೀ ಫ್ಯಾಕ್ಟರಿ, ಬಂಗ್ಲೋ ಎಲ್ಲ ನಮ್ದೇ. ಇನ್ ನಮ್ಮೆಲ್ಲಾ ಆಸ್ತಿಗೂ ನೀನೇ ಯಜಮಾನಿ ಅಮ್ಮ. ಅಪ್ಪ, ತುಂಬಾ ಸಂತೋಷ. ದೇವರು ನಮ್ಮನ್ನು ಯಾವತ್ತೂ ಕೈ ಬಿಡಲಪ್ಪ. ಕೊಡಮ್ಮ, ನಾ ಮಾತಾಡ್ತೀನಿ. ರವಿ,
ನಾ ಜ್ಯೋತಿ ಮಾತಾಡ್ತಿದ್ದೀನಿ, ಬರ್ತಾ ನಂಗೊಂದು ಒಳ್ಳೆ ಪ್ರೆಸೆಂಟ್ ತರಬೇಕು. ಒಂದೇನು ಹತ್ತು ಪ್ರೆಸೆಂಟ್ ತಂದ್ಕೊಡ್ತೀನಿ ಮಿಸ್ ಜ್ಯೋತಿ ವರ್ಮಾ ಅವರೇ. ಸರಿ ಸರಿ ಬೇಗ ಬಂದ್ಬಿಡು. ಸರಿ ಸರಿ ಬೇಗ ಕೊಟ್ಬಿಡು. ರವಿ ಕೆಲಸ ಎಲ್ಲ ಮುಗಿತಾನೆ, ಇನ್ನೂ ಯಾಕೋ ಅಲ್ಲೇ ಇದೆಯಾ? ನೀನ್ ನೋಡ್ಬೇಕು ಅಂತ ನಾನು ಎಷ್ಟು ಹಾತ್ರವಾಗಿದ್ದೇನೆ ಗೊತ್ತಾ? ಬೇಗ ಬಂದ್ಬಿಡು. ಅಮ್ಮ. ಏನಪ್ಪ? ನಾನೊಂದು ವಿಷಯ ಹೇಳ. ಹೇಳೋ. ನೀನೇನು ಕೋಪ ಮಾಡ್ಕೊಳ್ಳಲ್ಲ ತಾನೆ? ಪ್ರಪಂಚದಲ್ಲಿ ಯಾವ ತಾಯಿ ಕೋಪನಾದ್ರೂ ಒಂದು ಕ್ಷಣಕ್ಕಿಂತ ಹೆಚ್ಚಾಗಿರೋದನ್ನ ನೀನ್ ಇಲ್ಲಿಯಾದ್ರೂ ನೋಡಿದ್ಯಾ ಅಥವಾ ಕೇಳಿದ್ಯಾ? ಹುಚ್ಚುಡುಗ, ಬೇಗ ಹೇಳಪ್ಪ ಅದೇನು ಅಂತ. ಅಮ್ಮ ನಾನು ಬೇಗ ಹೇಳೋ. ನಾನು ಮದುವೆ ಮಾಡ್ಕೊಂಡೆ. ಮದುವೆ? ಯಾರು? ಕಾಮಿನಿನ? ಹೌದಮ್ಮ. ಅಮ್ಮ ನಾನು ಇವತ್ತೇ ಅವಳ ಮದುವೆ ಮಾಡ್ಕೊಳ್ದೇ ಇದ್ದಿದ್ರೆ ಅವಳ ಚಿಕ್ಕಪ್ಪ, ಅವಳ ಅಣ್ಣ ಅವಳು ಇಂಗ್ಲೆಂಡಿಗೆ ವಾಪಸ್ ಕಳಿಸ್ಬಿಡ್ತಾ ಇದ್ರಮ್ಮ. ಯಾಕಮ್ಮ ಸುಮ್ಮನೆ ಇದೆಯಾ? ಮಾತಾಡಲ್ವಾ? ಮಾತಾಡೋಕೆ ಇನ್ನೇನಪ್ಪ ಉಳಿಸಿದ್ಯಾ? ಸರಿ ಸರಿ ಅವಳನ್ನ ಕರ್ಕೊಂಡು ಬೇಗ ಬಂದ್ಬಿಡು, ಇಲ್ಲಿ ಅದ್ಧೂರಿಯಾಗಿ ಮದುವೆ ಮಾಡೋಣ. ಅಮ್ಮ ನಿನಗೆ ಬೇಜಾರಾಯ್ತಮ್ಮ? ಯಾಕಪ್ಪ ಬೇಜಾರು, ಮಕ್ಕಳ ಸುಖನೇ ತಂದೆ ತಾಯಿ ಸುಖ. ಓ ಅಮ್ಮ ಯು ಆರ್ ಗ್ರೇಟ್ ಅಮ್ಮ, ಯು ಆರ್ ರಿಯಲಿ ಗ್ರೇಟ್. ಬಂದ್ಬಿಡ್ತೀನಮ್ಮ, ನಾಳೆನೆ ಕರ್ಕೊಂಡು ಬಂದ್ಬಿಡ್ತೀನಿ. ಐ ವಿಲ್ ಕಮ್ ಅಮ್ಮ, ಐ ವಿಲ್ ಕಮ್. ಬೇಗ ಬೇಗ ಒರ್ಸಿಡಪ್ಪ. ರಾಮು ಬೇಗ, ಅವ್ರು ಬರೋ ಹೊತ್ತಾಯ್ತು. ಬೆಡ್ರೂಮ್ ರೆಡಿ ಮಾಡಿ. ಆಯ್ತಮ್ಮ. ಆಯ್ತಾ? ಅಬ್ಬ ಗಿಡಕ್ಕೆಲ್ಲ ನೀರು ಚುಣುಕ್ಸ್ಬಿಟ್ಟೆ. ಹೌದೌದು, ಹಸಿರಾಗಿ. ನಮಸ್ಕಾರ ತಾಯಿ. ನಮಸ್ಕಾರ, ಬನ್ನಿ. ನಿಮ್ ಮಗ ಕೇಸ್ನಲ್ಲಿ ಗೆದ್ರು ಅಂತ ತಿಳಿತು, ಕಂಗ್ರಾಚುಲೇಷನ್ಸ್. ನೀವು ಶುಭಾಶಯ ಹೇಳ್ಬೇಕಾದ್ದು ಇದಕ್ಕಲ್ಲ, ಇನ್ನೂ ಒಂದು ಮುಖ್ಯವಾದ ವಿಷಯ ಇದೆ, ಅದಕ್ಕೆ ಹೇಳಿ. ಏನದು? ನಾ ಹೇಳ್ತೀನಿ, ಅಣ್ಣನ್ಗೆ ಬೊಂಬಾಯಲ್ಲಿ ಮದ್ವೆ ಆಯ್ತು, ಇವತ್ ಹೆಂಡತಿನ ಕರ್ಕೊಂಡ್ ಬರ್ತಾ ಇದ್ದಾನೆ, ಅದಕ್ಕೆ ಈ ಸಂಭ್ರಮ ಎಲ್ಲ. ಏನು ನಿಮ್ಗೆ ಯಾರಿಗೂ ತಿಳಿಸ್ತಾನೆ ಮದುವೆ ಮಾಡ್ಕೊಂಡ್ರ? ಏನ್ ಮಾಡೋಕ್ಕಾಗುತ್ತೆ, ಕಾಲ ಬದಲಾಗ್ತಾ ಇದೆ, ಅದಕ್ಕೆ ತಕ್ಕ ಹಾಗೆ ನಾವು ಬದಲಾಗ್ಬೇಕು. ಅದು ಸರಿ ಅಣ್ಣಿ, ಕಾಲಕ್ಕೆ ತಕ್ಕ ಹಾಗೆ ನಾವು ನಡೀಬೇಕು. ನಮಗ್ ಬೇಕಾದ್ದೇನು? ನಮ್ ಮಕ್ಕಳ ಸಂತೋಷ ಅಷ್ಟೇ ತಾನೆ. ಅಂದಹಾಗೆ ಮ್ಯಾನೇಜರ್. ಎಸ್ ಮೇಡಮ್. ಸ್ಟೇಷನ್ ಗಾಡಿ ಕಳಿಸಿದ್ರ? ಕಾರ್ ಕಳಿಸ್ತೆ, ಆದ್ರೆ ಗಂಡ ಹೆಂಡತಿ ಇಬ್ರು ಜೀಪ್ ನಲ್ಲಿ ಬರ್ತೀವಿ ಅಂತ ಫೋನ್ ಬಂತು. ಹೌದಾ? ಹೌದು. ಏ ಅಣ್ಣ ನನಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ ನಿನ್ ಪ್ಲಾನು? ಬರ್ತಾನೆ ಅದಕ್ಕೆ ನಮ್ಮ ಎಸ್ಟೇಟ್ ಎಲ್ಲ ತೋರ್ಸ್ಕೊಂಡ್ ಬರ್ಬೇಕು ಅಂತಿದ್ಯಾ? ಜೀಪ್ ಅಲ್ಲಿ ಬರ್ತಿರೋದು ಅದಕ್ಕೆ ತಾನೆ. ಕಾಮಿನಿ ನನಗೆ ಈ ರಾಗ ಅಂದ್ರೆ ತುಂಬಾ ಇಷ್ಟ. ಓ ನನ್ ಪ್ರಾಣ, ನಾನು ಡಾರ್ಲಿಂಗ್ ಕರ್ಕೊಂಡ್ ಬರ್ತಾ ಇರೋದು ಆ ರೇಡಿಯೋ ಸ್ಟೇಷನ್ ಅವ್ರಿಗೆ ಗೊತ್ತಾಗಿರ್ಬೇಕು, ಅದಕ್ಕೆ ಈ ಮ್ಯೂಸಿಕ್ ಹಾಕಿದ್ದಾರೆ. ಥ್ಯಾಂಕ್ ಯು, ಥ್ಯಾಂಕ್ ಯು ಆಕಾಶವಾಣಿ, ಥ್ಯಾಂಕ್ಸ್ ಅ ಲಾಟ್. ಇಲ್ಲಿಂದಲೇ ನಮ್ಮ ಟಿ ಎಸ್ಟೇಟ್ ಪ್ರಾರಂಭ, ವರ್ಮಾ ಟಿ ಎಸ್ಟೇಟ್. ಕಾಮಿನಿ ಇಲ್ಲಿ ಬಂದ್ರೆ ನನ್ ಮನಸ್ಸು ಹಕ್ಕಿ ಹಾಗೆ ಹಾರಾಡುತ್ತೆ, ಇನ್ನೂ 100 ಜನ್ಮ ಇಲ್ಲೇ ಹುಟ್ಟೋಣ ಅನ್ಸತ್ತೆ. ಏನಾಯ್ತು ಕಾಮಿನಿ? ಓಹೋ ಗಾಡಿ ನಿಂತೋಯ್ತು. ಗಾಡಿ ನಿಂತೋಯ್ತು, ನೆವರ್ ಮೈಂಡ್, ಒಳ್ಳೇದಾಯ್ತು. ಈ ಸುಂದರವಾದ ಪ್ರದೇಶದಲ್ಲಿ ನನ್ನ ಈ ಸುಂದರಿ ಒಂದು ಮುತ್ತು ಕೊಡೋ ಚಾನ್ಸು. ಮೊದ್ಲು ಮನೆಗೆ ಹೋಗೋಣ, ಲೇಟ್ ಆಯ್ತು. ಗಾಡಿಗೆ ಏನಾಗಿದೆ ನೋಡಿ. ಓ ಯು ಆರ್ ಕರೆಕ್ಟ್, ಹೌದಲ್ವಾ, ಲೇಟ್ ಆದ್ರೆ ಅಮ್ಮ ಗಾಬರಿ ಪಡ್ಕೋತಾರೆ. ಕಾಮಿನಿ ಒನ್ ಮಿನಿಟ್. ಓ ರೇಡಿಯೇಟರ್ ನೀರೇ ಇಲ್ಲ, ಈಗ ಏನ್ ಮಾಡೋದು? ಒನ್ ಮಿನಿಟ್.
ಡಿಯರ್, ಹೆಂಡತಿ ಪ್ರೇಮದಲ್ಲಿ ಎಂಥ ಸುಖ ಇರುತ್ತೆ ಅಂತ ಈಗ ಗೊತ್ತಾಯ್ತು. ನಿನ್ನ ನೋಡಿದ್ರೆ ನನ್ನ ಮೈಯೆಲ್ಲಾ ಜುಮ್ ಅನ್ನತ್ತೆ, ಯಾವಾಗ್ಲೂ ತಬ್ಕೊಂಡೇ ಇರೋಣ ಅನ್ಸುತ್ತೆ. ನಿನ್ನ ಬಿಟ್ಟು ಹೋಗಕ್ಕೆ ಮನ್ಸು ಬರಲ್ವಲ್ಲೇ. ನಿಮ್ಮಂಥ ಗಂಡ ಸಿಗೋಕೆ ನಾನು ಅದೃಷ್ಟ ಮಾಡಿದ್ದೆ. ಈಗ ಹೋಗಿ ನೀರು ತಗೊಂಡು ಬನ್ನಿ. ಓಕೆ. ನಮ್ಮ ಅಮ್ಮ ನೋಡ್ ತಕ್ಷಣ ನೀನು ಇಂಗ್ಲೆಂಡ್ ನಮಸ್ಕಾರ ಮಾಡ್ಬಿಡ್ಬೇಡ ಏನು, ಯಾಕೆಂದ್ರೆ ಅವಳು ತುಂಬಾ ಹಳೆ ಕಾಲದವಳು, ಸ್ವಲ್ಪ ಭಯ ಭಕ್ತಿಯಿಂದ ಸೊಂಟ ಬಗ್ಸಿ ನಮಸ್ಕಾರ ಮಾಡಿದ್ರೆ ಐಸ್ ಕರ್ದ ಕರ್ಗೋಗ್ಬಿಡ್ತಾಳೆ ನಮ್ಮಮ್ಮ. ನಿನಗೆ ನಮ್ ಥರ ನಮಸ್ಕಾರ ಮಾಡಕ್ ಬರಲ್ಲ ಅಲ್ಲ, ಫಾರಿನ್ ಅಲ್ಲಿ ಇದ್ದು ಇದ್ದು ಇದೆಲ್ಲ ನಿನಗೆ ಹ್ಯಾ ಗೊತ್ತಾಗತ್ತೆ ಹೇಳು. ನಾನ್ ತೋರ್ಸ್ಕೊಡ್ತೀನಿ ನೋಡು, ನಾನ್ ಮಾಡ್ದ ಹಾಗೆ ನೀನ್ ಮಾಡ್ಬೇಕು ರೈಟ್. ಮೊದಲು ಈ ಸೊಂಟನ ಹೀಗ್ ಬಗ್ಸಿ ಅಮ್ಮನ ಕಾಲುಗಳನ್ನ ಕೈಯಿಂದ ಹಿಡ್ಕೊಂಡು, ಅತ್ತೆ ನೀ ನನ್ಗೆ ಅತ್ತೆ ಅಲ್ಲ, ನನ್ನ ತಾಯಿ ಸಮಾನ, ನಿನ್ ಪಾದವೇ ಗತಿ, ನೀನ್ ನನಗೆ ಆಶೀರ್ವಾದ ಮಾಡೋವರೆಗೂ ನಿನ್ ಕಾಲುಗಳನ್ನ ನಾನು ಬಿಡೋದೇ ಇಲ್ಲ ಅಂತ. ಜಗತ್ತಿಗೆ ತಾಯಿ, ತಾಯಿ ಮನಸ್ಸು ಅವಳ ಸಂಕ ಏನು ಅಂತ ನಿನಗೆ ಗೊತ್ತಿಲ್ವಾ? ನಾನು ಏನ್ ತಪ್ಪು ಮಾಡಿದೆ ಅಂತ ನನಗೆ ಶಿಕ್ಷೆ ಕೊಟ್ಟೆ. ನೀನು ತ್ರಿಶೂಲ ಹಿಡ್ಕೊಂಡಿರೋದು ದುಷ್ಟನನ್ನು ಕೊಲ್ಲೋಕ ಅಥವಾ ಏನು ಅರಿದ ನನ್ನ ಮಗನ ಕೊಲ್ಲೋಕ ಹೇಳಮ್ಮ ಹೇಳು. ನೀನು ಜಗತ್ತಿಗೆ ತಾಯಿ ಆಗಿರ್ಬೋದು, ಆದ್ರೆ ನನ್ನ ಮಗನಿಗೆ ನಾನ್ ತಾಯಿ, ಹೆತ್ತ ತಾಯಿರು ನಾವು ತೀರಿಸ್ಲೇಬೇಕು. ನನ್ನ ರವಿ ನನಗೆ ಬೇಕು, ನೀನ್ ನನ್ನ ಮಗನ ಕೊಡ್ಲೇಬೇಕು. ನೀನು ಕೊಡದೆ ಹೋದ್ರೆ ನಾನು ನಿನ್ನ ಬಿಡಲ್ಲ, ಖಂಡಿತ ಬಿಡಲ್ಲ, ಖಂಡಿತ ಬಿಡಲ್ಲ. ನನ್ನ ರವಿ ಬದುಕಿ ಬರಲೇಬೇಕು, ಹೆತ್ತ ತಾಯಿ ಋಣ ಅಂತ ತಿಳಿಸ್ಲೇಬೇಕು. ಅಯ್ಯೋ ಪಾಪಿಷ್ಟೇ, ನನ್ನ ಅನ್ನದಲ್ಲಿ ವಿಷ ಬೆರೆಸಿ ನನ್ನನ್ನು ಸಾಯಿಸ್ಬೇಕು ಅಂತಿದೀಯಾ? ಇಲ್ಲ ಅತ್ತಿಗೆ, ಖಂಡಿತ ಇಲ್ಲ. ನಾನಂತ ಕೆಲಸ ಮಾಡಲ್ಲ, ದಯವಿಟ್ಟು ಅಂತ ಮಾತಾಡ್ಬೇಡಿ. ಮುಚ್ಚ ಬಾಯ್ ಕೊಲೆ ಪಾತ್ಗೆ. ಅಕಸ್ಮಾತ್ ನಾನು ಇಲ್ಲಿಗೆ ಬಂದೆ, ಬೆಕ್ಕಿಗೆ ಒಂಚೂರು ಅನ್ನ ಆಗ್ತೆ, ಅದು ಸತ್ಯದಿಂದ ತಾನೇ ನೀನು ವಿಷ ಹಾಕಿದ್ಯಾ ಅಂತ ಗೊತ್ತಾಯ್ತು. ಇಲ್ಲದೆ ಇದ್ರೆ ನನ್ನ ತಂಗಿ ತಾನೇ ಸಾಯ್ತಾ ಇದ್ದಿದ್ದು. ಅಣ್ಣ ಪೊಲೀಸಿಗೆ ಫೋನ್ ಮಾಡು. ಶಾಂತಾ ಪ್ರಸಾದ್ ವರ್ಮ ಅವರ ಅರಮನೆಗೆ ಯಾವತ್ತು ಪೊಲೀಸ್ ಬಂದಿಲ್ಲ, ಬರ್ಕೂಡ್ದು. ಕಾಮಿನಿ, ಮಗ ಸತ್ ದುಃಖ ನನಗಿನ್ನೂ ಆರಿಲ್ಲಮ್ಮ. ಅಷ್ಟಲ್ಲೇ ಈ ಕೆಲಸದವ್ರ ಮುಂದೆ ಎಲ್ಲ ಹೀಗೆಲ್ಲ ಅವಮಾನ ಮಾಡ್ತಾ ಇದೆಯಲ್ಲ, ಇದು ನ್ಯಾಯನ? ಈ ಮನೆ ಘನತೆ ಗೌರವ ಎಲ್ಲ ನನ್ನ ಮಗನ ಜೊತೆಲೇ ಕಳಿಸ್ಬಿಟ್ಟಿಯಮ್ಮ. ನಾವಿಲ್ಲಿದ್ರೆ ನಿನಗೆ ತೊಂದ್ರೆ, ನಾವೆಲ್ಲಾದ್ರೂ ದೂರ ಹೊರಟೋಗ್ಬಿಡ್ತೇವೆ. ಈ ಅರಮನೆ ನಿಂದೆ ಅಮ್ಮ,
ಸುಖವಾಗಿರು, ಸುಖವಾಗಿರು ಜ್ಯೋತಿ. ಇವತ್ತಿಗೆ ನಮಗೆ ಈ ಮನೆ ಋಣ ತೀರ್ತಮ್ಮ, ನಡಿ ಹೋಗೋಣ. ಸಂಗೀತವೇ ನನ್ನ ನೆಬು, ಚಪ್ಪಾಡೆಯೇ ನನ್ನ ಬುದ್ಧಿ. ಪೂರ್ವದ ಜನ್ಮವು ಯಾವುದು, ಈ ಹಾಡುವ ಪುಣ್ಯವು ಯಾರದು? ಈ ದಿನ ಈ ಜನ ನನ್ನದು, ನನ್ನದು ಸಂಗೀತವೇ ನನ್ನ ದೇವರು, ಚಪ್ಪಾಳೆಯೇ ನನ್ನ ಬುದ್ಧಿ. ಈ ನಿಮ್ಮ ಪ್ರೀತಿಯನ್ನು ಮರೆಯಲಾಗದು, ಸಂಗೀತವೇ ನನ್ನ ದೇವರು, ಚಪ್ಪಾಳೆಯೇ ನನ್ನ ಉಸಿರು. ಕೆಲಸ
ಪ್ರೇಮಿಗಳು ಜೋಡಿಗಳು ನನ್ನ ಹತ್ತಿರ ಬಂದು ಸೇರಿದರು. ಭೂಮಿಯಲ್ಲಿ ಪ್ರೀತಿಸಲು ಸ್ಫೂರ್ತಿ ಇಲ್ಲ ಎಂದು ದೂರಿದರು. ತಂದೆ ಸಂಗೀತವೇ ನನ್ನ ದೇವರು, ಪಾಳೆಯೇ ನನ್ನ ಉಸಿರು. ರದು ಎಂದೆನು ಸಂಗೀತವೇ ನನ್ನ ದೇವರು, ಚಪ್ಪಾಡೇ ನನ್ನ ಮುದಿರು. ಪೂರ್ವದ ಜನ್ಮವು ಯಾವುದು, ಈ ಹಾಡುವ ಪುಣ್ಯವು ಯಾರದು, ಈ ದಿನ ಈ ಜನ ನನ್ನದು ನನ್ನದು. ಸಂಗೀತವೇ ನನ್ನ ದೇವರು, ಚಪ್ಪಾಡೇ ನನ್ನ ಮುದಿರು. ಈ ನಿಮ್ಮ ಪ್ರೀತಿಯನ್ನು ಮರೆಯಲಾಗದು. ಹಿರಿ ಹಿರಿ ವೇಟ್ ವೇಟ್ ಸರ್, ಆಟೋಗ್ರಾಫ್ ಪ್ಲೀಸ್. ನಾನೇ ಬೃಂದಾವನ ಎಕ್ಸ್ಪ್ರೆಸ್ ಡಾಕ್ಟರ್ ದಯಾಳ್. ಎಕ್ಸ್ಕ್ಯೂಸ್ ಮೀ, ಐ ಆಮ್ ವೆರಿ ಪ್ರೌಡ್ ಆಫ್ ಯು ರಾಜಾ. ಮೀಟ್ ಮಾಡಿ ಎಷ್ಟೋ ವರ್ಷಗಳಾದ್ರೂ ಕೂಡ ಇನ್ನೂ ನೆಪಕ ಇಟ್ಕೊಂಡಿದ್ದೇವ. ಥ್ಯಾಂಕ್ ಯು, ಥ್ಯಾಂಕ್ ಯು. ನಾವು ಮೀಟ್ ಮಾಡೋ ಸ್ಥಳ ಅಂಥದ್ದು, ನಾನು ಬೃಂದಾವನ್ ಎಕ್ಸ್ಪ್ರೆಸ್ ಅಲ್ಲಿ ಹಾಡ್ತಿದ್ದಾಗ ನಿಂತಾನೆ ಆಸೆ ಪಟ್ಟು ನಾನು ಹಾಡು ಕೇಳ್ತಾ ಇದ್ದದ್ದು, ಬೆಂತಟ್ ಪ್ರೋತ್ಸಾಹ ಕೊಟ್ಟಿದ್ದು. ಅದೆಲ್ಲ ಯಾಕೀಗ, ನಾವು ಯುವರ್ ಅ ಗ್ರೇಟ್ ಸಿಂಗರ್. ಅದೇ ತಪ್ಪು, ಈಸ್ ಓನ್ಲಿ ಎ ಸಿಂಗರ್. ಆ ಗ್ರೇಟ್ ಅನ್ನೋದು ನಾನು, ಯು ನೋ ವೈ? ಅವನಿಗೆ ಚಾನ್ಸ್ ಕೊಟ್ಟಿದ್ದು ನಾನು. ಐ ಆಮ್ ದಿ ಮೇಕರ್. Since you are the maker, I'm requesting you. ನನ್ನ ಫ್ರೆಂಡ್ ಚಂದುಲಾಲ್ಗೆ ರಾಜನ್ ಸಂಗೀತ ಅಂದ್ರೆ ತುಂಬಾ ಇಷ್ಟ. ಅವನ ಮಗಳ ಮದುವೆಲಿ ರಾಜ ಹಾಡಿದ್ರೆ 25,000 ರೂಪಾಯಿ ಕೊಡ್ತಾನೆ. Impossible. Impossible. I will never allow Raja to sing in any private functions or parties. ನನಗೆ ಫೂಲ್ ಅನ್ಕೊಡ್ರ? ಒಂದು ಜುಜ್ಬಿ 1,000 ರೂಪಾಯಿಗೋಸ್ಕರ ಲಕ್ಷಾಂತರ ರೂಪಾಯಿ ಕಳ್ಕೊಳ್ಳೋಕೆ? ನಮ್ ರಾಜ ಯಾವ ಚಂದುಲಾಲ್ ಮನೆಯಲ್ಲೂ ಹಾಡೋಲ್ಲ, ಯಾವ ಇಂದುಲಾಲ್ ಮನೆಯಲ್ಲೂ ಹಾಡೋಲ್ಲ. ಯು ನೋ ವೈ? ಅವನ್ನ ತಯಾರು ಮಾಡಿದ್ದು ನಾನು. ಐ ಆಮ್ ದಿ ಮೇಕರ್. ಸರ್, ನನ್ನ ಮಿತ್ರ ಸರ್. ಮಿತ್ರ ಆದ್ರೆ ಮನೆಗೆ ಬನ್ನಿ, ಕಾಫಿ ಕುಡಿರಿ. ಬಟ್ ಇನ್ ಬಿಸ್ನೆಸ್ ನೋ ಮಿತ್ರ ನೋ ಕಾತ್ರ. ಹಾಗೂ ನನ್ನ ಪರ್ಮಿಷನ್ ಇಲ್ಲದೆ ಒಂದ್ ವೇಳೆ ಹಾಡ್ದ ಅಂತಂದ್ರೆ ಹೀ ವಿಲ್ ಲೂಸ್ ಹಿಸ್ ಜಾಬ್. ನೋ ದಟ್? ಹಲೋ, ಯಾರು? ರಂಗನ? ರಂಗ, ನಾನು ರಾಜ ಮಾತಾಡ್ತಿರೋದು. ಇವತ್ತು ನನ್ನ ಹಳೆ ಸ್ನೇಹಿತನ ಕರ್ಕೊಂಡು ಮನೆಗೆ ಬರ್ತಾ ಇದ್ದೀನಿ. ಅಮ್ಮಂಗ್ ಹೇಳಿ ಫಸ್ಟ್ ಕ್ಲಾಸ್ ಆಗಿ ಅಡಿಗೆ ಮಾಡಿಸು. ಹಾ, ಚಿಕನ್ ಕೂಡ ಮಾಡಿಸು. ಹ್ಮ್, ಓಕೆ. ಏನಯ್ಯ ಇದು ಆಶ್ಚರ್ಯ? ನನಗೆ ಅಪ್ಪ ಅಮ್ಮ ಯಾರಿಲ್ಲ, ನಾನು ಒಬ್ಬ ಅನಾಥ ಅಂತ ಹೇಳ್ತಾ ಇದ್ದೆ. ಈಗ ಹಣ ಬಂದ ತಕ್ಷಣ ಅಪ್ಪ ಅಮ್ಮ ಎಲ್ಲ ಬಂದ್ಬಿಟ್ರ? ಎಲ್ಲ ದೇವ್ರ ದಯೆ. 10 ಜನರ ಮುಂದೆ ಹಾಡ್ತಿದ್ದ ನನ್ನ, 16,000 ಜನರ ಮುಂದೆ ಹಾಡೋ ಹಾಗೆ ಮಾಡಿದ್ರು ಒಬ್ರು. ಅದಕ್ಕೆ ಅವ್ರನ್ನ ಡ್ಯಾಡಿ ಅಂತ, ಅವ್ರ ಹೆಂಡತಿನ ಮಮ್ಮಿ ಅಂತ ಕರಿತೀನಿ. ಯಾರಪ್ಪ ಆ ಗಾಡ್ ಫಾದರು? ಹೌರಾ ಹೋಟೆಲ್ ಪ್ರೊಪ್ರೈಟರ್ ಮಿಸ್ಟರ್ ಓಬಿರಾಯ್. ಓ, ಓಬಿರಾಯ್. ಹೌದು. ನೀನ್ ಮನೆಗೆ ಬಂದು ನೋಡು, ಆಗ ನಿನಗೆ ಗೊತ್ತಾಗತ್ತೆ ನಾನು ಎಷ್ಟು ಅದೃಷ್ಟಶಾಲಿ ಅಂತ. ಬಾ, ಹೋಗೋಣ. ವಾಟ್ ಯು ಥಿಂಕ್ ಆಫ್ ಮೀ? ಐ ಆಮ್ ದಿ ಮೇಕರ್ ಆಫ್ ರಾಜಾ. ಯು ಮೈಟ್ ಬಿ ದ ಮೇಕರ್ ಮಿಸ್ಟರ್ ಓಬಿರಾಯ್. ಲಾಭ ಇಲ್ಲದೆ ಯಾರು ಯಾವ ಕೆಲಸನೂ ಮಾಡಲ್ಲ. ಯಾಕೆ ಮಾಡಬೇಕು, ಯಾಕೆ ಮಾಡಬೇಕು ನೋಡಿ. ಐ ಆಮ್ ಎ ಬಿಸ್ನೆಸ್ ಮ್ಯಾನ್. ಒಂದ್ಸರ್ತಿ ಉಸಿರಾಡಬೇಕಾದ್ರೂ ಅದರಿಂದ ಎಷ್ಟು ಲಾಭ ಬರುತ್ತೆ ಅಂತ ಯೋಚನೆ ಮಾಡಿದ್ರೆ ನಾನು ಉಸಿರಾಡೋದು. ಯುನೋ, ಐ ಆಮ್ ದಿ ಮೇಕರ್. ಯುನೋ, ದಿಸ್ ಪಾಪ್ಯುಲರ್ ಸಿಂಗರ್
ಈಸ್ ಮೇಡ್ ಬೈ ದಿಸ್ ಗ್ರೇಟ್ ಓಬಿರಾಯ್. ರಾಜನೇ ಬಂದ ಅವನ್ನೇ ಕೇಳಿ. ಬೈ ದಿಸ್ ಗ್ರೇಟ್ ಓಬಿರಾಯ್. ರಾಜನೇ ಬಂದ ಅವನ್ನೇ ಕೇಳಿ. ಡ್ಯಾಡಿ, ಇವರು ಡ್ಯಾಡಿ? ಒಬ್ಬ ಅನಾಥ ಹುಡುಗ ಆಸೆಯಿಂದ ನನ್ನನ್ನು ಡ್ಯಾಡಿ ಅಂತ ಕರೆದ್ರೆ ನಾನು ಯಾಕೆ ಬೇಡ ಅನ್ಲಿ? ಏನ್ರಿ ಇದು, ಹೀಗೆ ಮಾತಾಡ್ತಾ ನಿನ್ ಬಿಡ್ರೆ, ನಡೀರಿ ಹೊತ್ತಾಯ್ತು ಹೋಗೋಣ. ನಮ್ಮೆಲ್ಲ ತಪ್ಪಾಗ್ಬಿಟ್ಯಾ? ನಿನ್ಗೋಸ್ಕರ ನಾವು ಕಾದಿದ್ರಿ. ನಡೆ ಹೊತ್ತಾಯ್ತು. ರಾಜಾ, ಸಮ್ ಇಂಪಾರ್ಟೆಂಟ್ ಗೆಸ್ಟ್ ಬಂದಿದ್ದಾರೆ, ಅವ್ರಿಗೆ ಟ್ರೀಟ್ ಕೊಡಕ್ಕೆ ಹೋಟ್ಲಿಗೆ ಹೋಗ್ತಾ ಇದೀವಿ. ಸಿ ಯು. ದೇವರು ಎಷ್ಟು ಕರುಣಾಶಾಲಿ ಆದ್ರೂ ನನ್ನ ಬಾಳಿನ ಒಂದು ಕೊರತೆನ ಸರಿ ಮಾಡಕ್ಕಾಗ್ಲಿಲ್ವಲ್ಲ. ಯಾಕೆ ಹಿಂಗಂತೀಯ? ಇರೋಕ್ ಮನೆ, ತಿರುಗಾಡೋಕ್ ಕಾರು, ಕೈ ತುಂಬ ಹಣ, ಹಾಡಿದ್ರೆ ಕೇಳೋಕೆ ಲಕ್ಷಾಂತರ ಜನ, ಇದಕ್ಕಿಂತ ಇನ್ನೇನ್ ಬೇಕು? ಅಮ್ಮ, ಯಾರಾದ್ರೂ ಅಮ್ಮ ಅಂತ ಕೂಗಿದ್ರೆ ನನ್ನ ಕಣ್ಣು ತುಂಬ ನೀರು ತುಂಬಿಕೊಡುತ್ತೆ. ಈ ಜನ್ಮದಲ್ಲಿ ನಾನು ತಾಯಿ ಸುಖ ಅನುಭವಿಸ್ತಿಲ್ಲ. ಸತ್ಯವಾಗ್ಲೂ ಹೇಳ್ತೀನಿ, ನನಗೊಬ್ಬಳು ತಾಯಿ ಇದ್ದಿದ್ರೆ ನಾನು ಅವಳನ್ನು ಎಷ್ಟು ಪ್ರೀತಿಸ್ತಿದ್ದೆ ಗೊತ್ತಾ? ದೇವರು ಪ್ರತಿಯೊಬ್ಬನ ಜೀವನದಲ್ಲೂ ಒಂದೊಂದು ಕೊರತೆ ಇಟ್ಟೇ ಇರ್ತಾನೆ. ನನಗೆ ಊಟ ಇಲ್ಲದೆ ಇದ್ದಾಗ ಒಂದು ಹೊತ್ತು ಹೊಟ್ಟೆ ತುಂಬ ಊಟ ಇದ್ರೆ ಸಾಕು ಅಂದ್ಕೋತಿದ್ದೆ. ಈಗ ನನಗೆ ಆ ದೇವರು ಕೊಟ್ಟಿರೋದನ್ನೆಲ್ಲ ಕಿತ್ಕೊಂಡ್ರು ಪರವಾಗಿಲ್ಲ, ನನ್ನ ಅಮ್ಮನ್ನು ಕೊಡಬಾರ್ದ ಅನ್ಸುತ್ತೆ. ಆದ್ರೆ ಅದು ಸಾಧ್ಯ ಇಲ್ಲ. ಇಟ್ಸ್ ಇಂಪಾಸಿಬಲ್. ನಥಿಂಗ್ ಇಸ್ ಇಂಪಾಸಿಬಲ್ ಇನ್ ದಿಸ್ ವರ್ಲ್ಡ್ ಮೈ ಡಿಯರ್ ಫ್ರೆಂಡ್. ನಿನ್ಗೆ ಅಮ್ಮ ಸಿಕ್ಕೇ ಸಿಗ್ತಾಳ ಅನ್ನೋ ನಂಬಿಕೆ ನನಗಿದೆ. ಈಗ ನೀನ್ ನನಗೆ ಕೆಲಸ ಸಿಕ್ಕಾಗ ಮಾಡ್ತೀಯಾ? ನಾನಾ? ಹಾ ರಾಜ, ನಾಳೆ ಸಂಜೆ ಡಾಕ್ಟರ್ ಜಗನ್ನಾಥ್ ಅವ್ರ ಮಗಳ ಬರ್ಡೇ ಪಾರ್ಟಿಗೆ ನೀನ್ ಖಂಡಿತ ಬರ್ಬೇಕು. ನೀನ್ ಬಂದ್ರೆ ನನ್ ಗೌರವ ಹೆಚ್ಚುತ್ತೆ. ಇದ್ ನನ್ ಕೆಲಸದ ವಿಷಯ ಪ್ಲೀಸ್ ರಾಜ. ಓಕೆ. ಅಡ್ರೆಸ್? ದಯವಿಟ್ಟು ಮಿಸ್ ಮಾಡಬಾರ್ದು. ಏನಪ್ಪ, ಪಾರ್ಟಿ ಇರೋದು ಇಲ್ಲೇ ತಾನೆ? ಹೌದು. ಇಷ್ಟೊತ್ತಾದ್ರೂ ಯಾರು ಕಾಣ್ತಾನೆ ಇಲ್ಲ. ಓ, ನೀವು ಈ ಪಾರ್ಟಿಗೆ ಹೊಸಬ್ರು ಅಂತ ಕಾಣುತ್ತೆ. ಹೌದು, ಈ ತರ ಪಾರ್ಟಿಗೆ ಈ ಪಾರ್ಟಿ ಹೊಸ್ತೆ. ಪಾರ್ಟಿ ಎಷ್ಟೊತ್ತಿಗೆ? ಶ್ರೀಮಂತ್ರ ಗುಂಡಿನ ಪಾರ್ಟಿ ಪ್ರಾರಂಭ ಆಗೋದೆ ರಾತ್ರಿ 10 ಗಂಟೆ ಮೇಲೆ. ಓ, ನಿಮ್ಮ ಅಭ್ಯಂತರ ಇಲ್ದೆ ಹೋದ್ರೆ ನಾನು ಪಿಯಾನೋ ಹತ್ರ ಹೋಗಿ ಕೂತ್ಕೋಬಹುದಾ? ಓ, ಧಾರಾಳವಾಗಿ ಕೂತ್ಕೋಬಹುದು. ಥ್ಯಾಂಕ್ ಯು. ಚಿತ್ರ ವಿಚಿತ್ರವಾಗಿದೆ. ಒಟ್ನಲ್ಲಿ ಟೋಟಲ್ ಕನ್ಫ್ಯೂಷನ್. ಒಂದ್ ಲೋಟ ನೀರು ಸಿಗತ್ತಾ? ಏ ರಾಜಾ, ಅದೇ ನನ್ನ ಹೆಸರು. ಯಾವ್ದು? ಅದೇ ರಾಜಾ. ರಾಜನು ಭೋಜನು. ಏ ರಾಜಾ, ಈ ಪುಂಗ್ನು ರಾಜನ ಮುಖಕ್ಕೆ ಒಂದ್ ಗ್ಲಾಸ್ ನೀರು ಹೊಡಿ. ಹೊಡಿ ಅಲ್ಲ, ಕೊಡಿ. ಚಿತ್ರ, ಆ ಹೂವು ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿದೆ ಅಲ್ಲ, ನಿಮ್ ಮುಖ ತರ. ಇದು ಕಾಗದದ ಹೂವು, ನನ್ ಮುಖ ಒಣಗಿಲ್ಲ. ನನ್ನ ಮೈ ಒಣಗ್ತಾ ಇದೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆಯಾ? ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಒಂದು ಬ್ಲಡಿ ಪೂಲ್ ಇದೆ. ಕೋಪ ಮಾಡ್ಕೊಂಡ್ರು ಅಪ್ಸರೆ. ಒಟ್ನಲ್ಲಿ ಸಂಗೀತ ಕೊಳ್ಳೆ ಇನ್ಸ್ಪಿರೇಷನ್. ಪ್ರೈವೇಟ್ ಪಾರ್ಟಿಯಲ್ಲಿ ಹಾಡೋ ಆಗಿಲ್ಲ.
ನಾವೆಲ್ಲ ಅವ್ರ ಅಭಿಮಾನಿಗಳು. ರಾಜ ಹಾಡ್ಲೇಬೇಕು. ಸಾಧ್ಯವೇ ಇಲ್ಲ. ರಾಜ ಒಬೇರ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ, ಅದನ್ನ ಮೀರಿ ಹಾಡಿದ್ರೆ ಅವ್ರ ಕೆಲ್ಸಾನೆ ಹೋಗುತ್ತೆ, ಲಕ್ಷಾಂತರ ರೂಪಾಯಿ ದಂಡ ಕೊಡ್ಬೇಕಾಗುತ್ತೆ. ನಮಗ್ ಗೊತ್ತಿಲ್ಲ, ರಾಜ ಹಾಡ್ಲೇಬೇಕು. ಮಿಸ್ಟರ್ ರಾಜ, ಓಬಿರಾಯ್ ನನ್ನ ಸ್ನೇಹಿತರು, ಅವ್ರನ್ನೂ ಪಾರ್ಟಿಗೆ ಬರ ಹೇಳ್ತೀನಿ, ಬೇಕಾದ್ರೆ ನಾನು ಅವ್ರಿಗೆ ಹೇಳ್ತೀನಿ, ನೀವು ಹಾಡಿ. ಸರ್, ಇಟ್ ಇಸ್ ಇಂಪಾಸಿಬಲ್. ರಾಜ ಸಾಮಾನ್ಯ ಮನುಷ್ಯ ಅಲ್ಲ, ಅವನು ಯುಗ ಪುರುಷ. ಹಿ ಇಸ್ ಅ ಸ್ಟಾರ್, ಹಿ ಇಸ್ ಅ ಸೂಪರ್ ಸ್ಟಾರ್. ದಯಾಳ್, ಡಾಕ್ಟರ್ ದಯಾಳ್, ಡಾಕ್ಟರ್ ದಯಾಳ್. ಅಭಿಮಾನಿಗಳನ್ನ ತೃಪ್ತಿ ಪಡಿಸೋದೆ ನನ್ನ ಧರ್ಮ. ಈ ಜನ್ಮ, ಈ ಕಂಠ, ಈ ನೃತ್ಯ ಎಲ್ಲ ಅವ್ರಿಗೋಸ್ಕರ. ಸಂಗೀತ ಯಾರೊಬ್ಬನ ಸ್ವತ್ತು ಅಲ್ಲ, ನಾ ಹಾಡೇ ಹಾಡೇ. ಒನ್ ಟೂ ತ್ರೀ ಫೋರ್. ಝುಮ್ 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 ಬಿಸಗರಿಸ, ಈ ತಾಳ ಇದ್ದರೆ ಹಾಡು ಬಾರದಿ, ಈ ಹಾಡು ಇದ್ದರೆ ನಿದ್ದೆ ಬಾರದಿ, ಈ ನಿದ್ದೆ ಬಂದರೆ ಕನಸು ಬಾರದಿ, ಆ ಕನಸಿನಲ್ಲಿ ಬೊಂಬೆ ಕಾಣದಿ. ಯಾವುದೋ ಈ ಬೊಂಬೆ ಯಾವುದೋ, ಊರ್ವಶಿಯ ಕುಲವೋ ಮೇನಕೆಯ ಚೆಲುವೋ. ಯಾವುದೋ ಈ ಅಂದ ಯಾವುದೋ, ಬೇಲೂರಿನ ಶಿಲೆಯೋ ಶಾಂತಲೆಯ ಕಲೆಯೋ. ಕಾಳಿದಾಸನ ಪ್ರೇಮಗೀತೆಯೋ, ಕಾಳಿದಾಸನ ಹೂಗಳಿದ್ದರು ಈ ಅಂದ ಬೇರೆ, ಆ ತಾರೆ ಮಿಲುಗುತ್ತಿದ್ದರು ಈ ಕಣ್ಣೆ ಬೇರೆ. ನಿನ್ಯಾರೇ ನೀನಿಲ್ಲಿ ಸುಮ್ಮನಿದ್ದರು, ಒಳ ಮಾತೆ ಬೇರೆ, ಹಾಡಲ್ಲೇ ನೀನು ಇದ್ದರು ಎದುರಿರುವ ತಾರೆ. ಹಲೋ ನಿನ್ಯಾರೇ, ನನ್ನ ಮನದ ಪ್ರೇಮ ರಾಗಕ್ಕೆ ನಿನ್ನ ಎದೆಯ ತಾಳ ಇದ್ದರೆ ನಾನು ಹಾಡು ನೂರು ಭಾವಕ್ಕೆ, ನೀನು ಒಮ್ಮೆ ನೋಡಿ ನಕ್ಕರೆ ಸಾಕು. ರಾಗ ನಾನಾದೆ, ಯಾರೇನು ಹೇಳದೆ
ನನಗೆ ಜತೆಯಾದೆ ಹೇಗಾದೆ ಇಂದು ನಿನ್ನೆ ನಾಳೆ ಯಾವುದು ನನಗೆ ಈಗ ನೆನಪು ಬಾರದು ನಿನ್ನ ಬಿಟ್ಟು ನನ್ನ ಮನಸ್ಸಿದು ಬೇರೆ ಏನು ಕೇಳಲಾರದು ರಾಧೆ ಯಾವುದೋ ಈ ಬೊಂಬೆ ಯಾವುದೋ ಊರ್ವಶಿಯ ಕುಲವು ಮೇನಕೆಯ ಚೆಲುವು ಯಾವುದೋ ಈ ಅಂದ ಯಾವುದೋ ಬೇಲೂರಿನ ಶಿಲೆಯೋ ಶಾಂತಲೆಯ ಕಲೆಯೋ ಕಾಳಿದಾಸನ ಪ್ರೇಮಗೀತೆಯೋ ಕಾಳಿದಾಸನ ಡಾಕ್ಟರ್ ದಯಾಳ್ ಯಾರ ಅವನು ಡಾಕ್ಟರ್ ದಯಾಳ್ ನಿನ್ನೆ ಕಣಲೋ ನಾನ್ ಬರೀ ದಯಾಳ್ ಯಾರ ಅವನು ಡಾಕ್ಟರ್ ಇದು ನಿನ್ ತಪ್ಪಲ್ಲ ನೀನ್ ಕುಡಿತಾ ಇದೀಯಲ್ಲ ಅದ್ರ ತಪ್ಪು ಎಲ್ಲೋ ಆ ಬ್ಯೂಟಿ ಏನ್ ಬ್ರದರ್ ಕನಸು ಕಾಣ್ತಾ ಇದೀಯಾ ಇದು ಕನಸಲ್ಲಮ್ಮ ನನಸು ಅವಳು ಎಲ್ಲಿಂದ ಬಂದ್ಲು ಎಲ್ಲಿಗೆ ಹೋದ್ಲು ಅದನ್ನೆಲ್ಲ ಪತ್ತೆ ಮಾಡು ಕನಸು ಮುಗಿಯಿತು ಅವಳು ಮಾಯ ಆದ್ಲು ಅದೇ ಎಲ್ಲಿಗೆ ಮಾಯ ಆದ್ಲು ಅಂತ ಕಂಡು ಹಿಡಿ ಆಗ ಒಂದ್ ಮಿನಿಟ್ 60 ಸೆಕೆಂಡ್ಸ್ ಕೊಡು ಬರ್ತೀರಿ ಅದುವರೆಗೂ ನಿನ್ನ ಹಾರ್ಟ್ ಬೀಟ್ ನ ಕಂಟ್ರೋಲ್ ಮಾಡ್ಕೋ ಅದೇ ಚಿಕನ್ ಕೋಳಿ ಇನ್ಸಲ್ಟ್ ಆ ಜನರು ಎದುರಿನಲ್ಲಿ ನಿನಗೆ ಸಂಬಳ ಕೊಡೋ ಬಾಸನ್ ತಲೆ ತಪ್ಪಿಸೋ ಮಾಡ್ಬಿಟ್ಟಿಯಲ್ಲ ಸರಿನಾ ಅದು ನೀವು ನನ್ನ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಿ ಡ್ಯಾಡಿ ಶಡ್ ಅಪ್ ಇನ್ನೊಂದ್ಸರ್ತಿ ನನ್ನ ಡ್ಯಾಡಿ ಕರೆದ್ರೆ ನಾನು ಸುಮ್ಮನೆ ಇರೋದಿಲ್ಲ ಯು ಆರ್ ನೋ ಮೋರ್ ಮೈ ಸನ್ ಜಸ್ಟ್ ಎ ವರ್ಕರ್ ಅಗ್ರಿಮೆಂಟ್ ಪ್ರಕಾರ ನಾನು ಹೇಳಿದ ಕಡೆ ನೀನು ಆಡ್ತೀಯ ಅದಕ್ಕಾಗಿ ನಾನು ನಿನಗೆ ಹಣ ಕೊಡ್ತೀನಿ ಹಣ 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 ಹಣಕ್ಕೆ ನಾನು ಯಾವತ್ತೂ ಬೆಲೆ ಕೊಡಲ್ಲ ಐ ಕೇರ್ ಮೈ ಫುಡ್ ಟು ಏಟ್ ಸಂಗೀತ ನನ್ನ ಉಸಿರು ಮ್ಯೂಸಿಕ್ ಇಸ್ ಮೈ ಸ್ಪಿರಿಟ್ ಆಫ್ ಫ್ರೀಡಮ್ ಇನ್ನೊಂದ್ಸಲ ಅಲ್ಲಿ ಹಾಡಬೇಡ ಇಲ್ಲಿ ಹಾಡಬೇಡ ಅಂತ ನೀವು ನನ್ನ ತಡೆಗಟ್ಟಿದ್ರೆ ನಾನು ನನ್ನ ದಾರಿ ನೋಡ್ಕೋಬೇಕಾಗತ್ತೆ ನನ್ನನ್ನ ಹೆದರ್ಸ್ತಾರೆ ಫೋಲಿಶ್ ರಾಜಾ ನೀನು ಒಬ್ಬೇ ಕೂತ್ಬಿಟ್ಟಿದ್ದೀರಾ ಸ್ಫೂರ್ತಿಗೋಸ್ಕರ ಸ್ಫೂರ್ತಿ ಯಾಕೆ ಪ್ರೇಮಗೀತೆ ಬರೆಯೋಕೆ ಯಾರ ಪ್ರೇಯಸಿ ನನ್ನ ಅಭಿಮಾನಿಗಳು ಡೋಂಟ್ ಬಿ ಸಿಲ್ಲಿ ರಾಜಾ ಆ ಅದೃಷ್ಟವಂತೆ ಯಾರು ಅಂತ ತಿಳ್ಕೊಳಕ್ಕೆ ನನ್ನ ಎದೆ ಡವಡವ ಅಂತ ಹೊಡ್ಕೋತಾ ಇದೆ ಪ್ಲೀಸ್ ರಾಜಾ ನೀನ್ ಹೀಗ್ ಮೇಲೆ ಬಿದ್ರೆ ನನ್ನ ಹೃದಯದ ಬಡತಾನೆ ನಿಂತು ಹೋಗುತ್ತೆ ನೀನ್ ಸ್ವಲ್ಪ ದೂರನೇ ಇರು ಅವಳು ನನ್ನ ಕನಸಿನ ಕನ್ಯೆ ಶಿ ಇಸ್ ಮೈ ಡ್ರೀಮ್ ಗರ್ಲ್ ನಿಮ್ ಡ್ರೀಮ್ ಗರ್ಲ್ ನಾ ನಿಮ್ ಡ್ರೀಮ್ ಅಲ್ಲೇ ನೋಡ್ತಾ ಇರಿ ಈಗ ಪಾರ್ಟಿ ಫೋಟೋಸ್ ನೋಡಿ ಯು ಆರ್ ಸಿಂಪ್ಲಿ ಗ್ರೇಟ್ ರಾಜಾ ನೀವು ನಿಮ್ ಹಾಡಿದ್ದ ಹುಡುಗಿ ಹೃದಯನೆಲ್ಲ ಗೆದ್ಬಿಟ್ರಿ ದಟ್ ಸಾಂಗ್ ವಾಸ್ ಸೋ ಫ್ಯಾಂಟಾಸ್ಟಿಕ್ ಯುನೋ ಆವತ್ತಿನಿಂದ ನನ್ನ ಫ್ರೆಂಡ್ಸ್ಗೆಲ್ಲ ನಿದ್ದೇನೆ ಬರ್ತಾ ಇಲ್ವಂತೆ ನನಗೂ ಸಹ ಅವರೆಲ್ಲ ನಿಮ್ ಬಗ್ಗೆ ಏನೇನೋ ಕನಸು ಕಾಣ್ತಾ ಇದ್ದಾರೆ ಆದ್ರೆ ನನ್ನನ್ನು ಕಾಡ್ತಾ ಇರೋಳು ಇವಳು ಕೋಲಾಟ ಮಳ್ಳಿ ನರೆಯರೆ ನೀವಿದ್ದರೆ ಕಾದಾಟ
ಪಾರ್ಕಿನಲ್ಲಿ ಓಡಾಡಲು ಹಾಡೇಳಲು ನಾ ಹುಟ್ಟಿದೆ ಜಾಲಿ ಮಾಡಲು ಕರೆ ಬಂತು ಕೇಡಿಗಳ ಕೊಲ್ಲಲು ಘುಮ್ಮೆಂದಿದೆ ಕಿವಿಯಲ್ಲವೂ ಬಾಲೇರ ಮಗಳು ಮಾತು ಕೇಳಿ ಕೇಳಿ ಬಳ್ಳಿ ಬಾಲೆಯರೆ ನೀವಿದ್ದರೆ ಕೋಲಾಟ ಮಳ್ಳಿ ನಾರಿಯರೆ ನೀವಿದ್ದರೆ ಕಾದಾಟ ಚಿಂತೆ ಯಾರಿಗಿಲ್ಲ ಊರ ಚಿಂತೆ ಎಲ್ಲ ಕಂತೆ ಬಂದು ಬಿತ್ತು ನನ್ನ ಮೇಜಿನಲ್ಲಿ ಅರ್ಧ ಜಾಲಿ ಹೋಯ್ತು ಬಾಳಿನಲ್ಲಿ ಘುಮ್ಮೆಂದಿದೆ ಕಿವಿಯೆಲ್ಲವೂ ಬಾಲೇರ ಹೊಗಳು ಮಾತು ಕೇಳಿ ಕೇಳಿ ಹೇ ತರತ್ತ ತರತ್ತ ಬಳ್ಳಿ ಬಾಲೆಯರೆ ನೀವಿದ್ದರೆ ಕೋಲಾಟಿಂತ ಬಳ್ಳಿ ನಾರಿಯರೆ ನೀವಿದ್ದರೆ ಕಾದಾಟ ನಾಪಿಸ್ಕೋ ರಾಜ, ಚೆನ್ನಾಗಿ ಜ್ಞಾಪಿಸ್ಕೋ. ಜೀಪ್ ಡ್ರೈವ್ ಮಾಡ್ತಾ ಇದ್ದಾಳೆ ಯಾರು ಅಂತ ಗುರ್ತಿಸ್ತಾ? ಹುಡುಗನ ಕೊಲೆ ಮಾಡಿದ್ದು ಯಾರು ಅಂತ ಜ್ಞಾಪಕ ಬರ್ತಾ ಇದೆಯಾ? ಇಲ್ಲ ಡಾಕ್ಟರ್, ಇಲ್ಲ. ಯಾವುದಾದ್ರೂ ಕಥೆ ಓದಿದ್ದು ಜ್ಞಾಪಕ ಬರ್ತಾ ಇದೆಯಾ? ಎನಿ ಪಿಕ್ಚರ್? ನೋ. ಹಾಗಾದ್ರೆ ಆ ದೃಶ್ಯ ನಿನ್ನ ಕಣ್ಣೆದುರುಗಡೆ ಯಾವ ಬಂತು? ನಿನ್ನೆ ರಾತ್ರಿ ಗಿಟಾರಲ್ಲಿ ಒಂದು ಪರ್ಟಿಕ್ಯುಲರ್ ರಾಗ ನುಡಿಸ್ತಿದ್ದಾಗ. ನರ್ಸ್, ರಾಜನಿಗೆ ಗಿಟಾರ್ ಕೊಡು. ನಿನ್ನೆ ನುಡಿಸಿದ ಆ ಪರ್ಟಿಕ್ಯುಲರ್ ರಾಗನೇ ಇನ್ನೊಮ್ಮೆ ನುಡಿಸು ರಾಜ. ಪ್ಲೇ ದಿ ಸೇಮ್ ಟ್ಯೂನ್.
ಏನ್ ಕಾಣಿಸ್ತು? ಹಾ, ಗುಡ್ಡಗಳಿರೋ ಜಾಗ, ಟೀ ಎಸ್ಟೇಟ್, ಟೀ ಫ್ಯಾಕ್ಟರಿ, ಟೀ ಬೋರ್ಡ್, ಕಾಳಿ ವಿಗ್ರಹ, ಅದೇ ಮುಖ. ಹೌದು, ಅವಳೇ ಅವಳೇ ಸತ್ತೋನ ಅದೇ ಹುಡುಗ. ಬೇಕು ಅಂತ ಮರ್ಡರ್ ಮಾಡಿದ್ಲು. ಎಸ್, ಇಟ್ಸ್ ಎ ಮರ್ಡರ್. ಎಸ್ ಡಾಕ್ಟರ್, ಇಟ್ಸ್ ಎ ಮರ್ಡರ್, ಇಟ್ಸ್ ಎ ಮರ್ಡರ್. ರಾಜಾ, ನಿನ್ನೆ ಇದನ್ನೇ ನೋಡಿದ್ಯಾ? ಹೌದು ಡಾಕ್ಟರ್, ಸೇಮ್ ಜೀಪ್, ಸೇಮ್ ಗರ್ಲ್, ಸೇಮ್ ಬಾಯ್, ಸೇಮ್ ಟೈಪ್ ಆಫ್ ಕಿಲ್ಲಿಂಗ್. ಕಥೆನಲ್ಲಿ ಓದಿಲ್ಲ ಅಂತಾನೆ, ಸಿನಿಮಾದಲ್ಲೂ ನೋಡಿಲ್ಲ ಅಂತಾನೆ, ಈಗ ಪರ್ಟಿಕ್ಯುಲರ್ ಆಗ ನುಡಿಸಿದಾಗ ಅದನ್ನೇ ನೋಡ್ತಾ ಇದ್ದೀನಿ ಅಂತಾನೆ. ಇದನ್ನೆಲ್ಲ ನೋಡಿದ್ರೆ ನನಗನ್ಸುತ್ತೆ ರಾಜ ನುಡಿಸಿದ ರಾಗಕ್ಕೂ ಅವನ ಹಿಂದಿನ ಜನ್ಮಕ್ಕೂ. ವಾಟ್ ಯು ಮೀನ್ ಡಾಕ್ಟರ್ ಶಾಸ್ತ್ರಿ? ಹಿಂದಿನ ಜನ್ಮ, ಯು ಮೀನ್ ರೀಇನ್ಕಾರ್ನೇಷನ್? ಎಕ್ಸಾಕ್ಟ್ಲಿ, ನಮ್ಮವ್ರ ಪುನರ್ಜನ್ಮ ಅಂತಾರಲ್ಲ. ಡಾಕ್ಟರ್ ಶಾಸ್ತ್ರಿ, ಕೊನೆಗೂ ಶಾಸ್ತ್ರಿಗಳೇ ಆಗ್ಬಿಟ್ರಲ್ರಿ, ಮೆಡಿಕಲ್ ಸೈನ್ಸ್ ಓದಿ ಪಂಚಾಂಗದ ವಿಷಯ ಮಾತಾಡ್ತಿದ್ದೀರಲ್ರಿ. ಯೂನಿವರ್ಸಿಟಿ ಡಿಗ್ರಿ ತಗೊಂಡ ಕ್ಷಣ ಸರ್ವಜ್ಞ ಆಗೋದಿಲ್ಲ. ಕಣ್ಣಿಗೆ ಕಾಣ ಪ್ರಕೃತಿ ರಹಸ್ಯನ ಅರ್ಥ ಮಾಡ್ಕೊಳಕಾಗದೇ ಇರೋ ನಮಗೆ ಇನ್ನು ಕಣ್ಣಿಗೆ ಕಾಣದೇ ಇರೋ ದೈವ ರಹಸ್ಯನ ಅರ್ಥ ಮಾಡ್ಕೊಳಕಾಗತ್ತೆಯೇ? ನಮ್ಮೂರಲ್ಲೊಬ್ಬ 5 ವರ್ಷದ ಹುಡುಗ ಒಂದ್ ದಿವಸ ಇದ್ದಕ್ಕಿದ್ದಾಗೆ ರಾಮಾಯಣ ಮಹಾಭಾರತ ಎಲ್ಲ ಹೇಳಕ್ ಶುರು ಮಾಡ್ಬಿಟ್ಟ. ನೀನ್ ಯಾರಪ್ಪ ಅಂತ ಕೇಳಿದ್ರೆ ತಾನು ಹಿಂದಿನ ಜನ್ಮದಲ್ಲಿ ಸಂಸ್ಕೃತ ಪಂಡಿತ ಆಗಿದ್ದೆ ಅಂತ ಹೇಳಿ ತನ್ನ ಊರು ಮನೆತನ ಎಲ್ಲ ಹೇಳ್ತಾನೆ. ಅಲ್ಲಿ ಹೋಗಿ ನೋಡಿದ್ರೆ ಇಟ್ ವಾಸ್ ಅ ಫ್ಯಾಕ್ಟ್. ಆ ಹುಡುಗ ಆ ಊರ್ನೇ ನೋಡಿರ್ಲಿಲ್ಲ, ಆದ್ರೂ ಅಲ್ಲಿ ಇರೋರ್ ಹೆಸರೆಲ್ಲ ಹೇಳ್ತಾನೆ. ಡೋಂಟ್ ಬಿ ಸಿಲ್ಲಿ, ಕಮ್ ಆನ್, ಲೆಟ್ಸ್ ಡಿಸ್ಕಸ್ ದ ಟ್ರೀಟ್ಮೆಂಟ್ ಇನ್ ದಿ ಚೇಂಬರ್, ಕಮ್ ಆನ್. ಮಿಸ್ಟರ್ ಓಬಿರಾಯ್, ನಾವು ಮತ್ತೆ ಎಕ್ಸಾಮಿನ್ ಮಾಡಿ ಓಕೆ ಅಂತ ಹೇಳೋವರೆಗೂ ರಾಜ ಎಲ್ಲೂ ಹಾಡ್ ಕೊಡ್ದು ಅವನು 1 ತಿಂಗಳು ರೆಸ್ಟ್ ತಗೋಬೇಕಾಗುತ್ತೆ. ಏನು 1 ತಿಂಗಳೇ ಡಾಕ್ಟರ್? ಅವನು 1 ತಿಂಗಳು ಹಾಡದೆ ಹೋಯ್ತು ಅಂತಂದ್ರೆ ನಾನು ಲಕ್ಷ ಲಕ್ಷಾಂತರ ರೂಪಾಯಿ ಕಳ್ಕೋಬೇಕಾಗತ್ತೆ. ಹಾಗಂತ ನೀವು ಹಾಡಿಸಿದ್ರೆ ಇವನ್ನೇ ಕಳ್ಕೊಳ್ಬೇಕಾಗುತ್ತೆ. ವಾಟ್ ರಾಜ, ಯು ಮಸ್ಟ್ ಲೀವ್ ದಿಸ್ ಪ್ಲೇಸ್ ಅಟ್ ಒನ್ಸ್. ನಿನ್ಪಾಡಿಗೆ ನೀನು ಊಟಿಗೋ ಕಾಶ್ಮೀರಕ್ಕೆ ಹೋಗಿ ರೆಸ್ಟ್ ತಗೋಪ್ಪ. ನೋ, ನಾನೆಲ್ಲ ಹೋಗಲ್ಲ. ನೀನು ಹೋಗದೆ ಹೋದ್ರೆ ಇವರು ಬಲವಂತವಾಗಿ ಹಾಡಿಸ್ತಾರೆ. ನಾನು ಹಾಡ್ಬೇಕು, ನಾನು ಕುಣಿಬೇಕು, ಇಟ್ಸ್ ಮೈ ಪ್ರೊಫೆಷನ್. ಡೋಂಟ್ ಬಿ ಇಮೋಷನಲ್ ಮೈ ಫ್ರೆಂಡ್. ನಾನು ಒಂದು ಐಡಿಯಾ ಕೊಡ್ತೀನಿ, ಇವತ್ತೇ ನಿನ್ ಕುದುರೆ ಮುಖಕ್ಕೆ ಹೊರಟೋಗು, ಅಲ್ಲಿ ನಿನ್ಗೆ ರೆಸ್ಟ್ ಸಿಗತ್ತೆ. ಇಲ್ಲ, ನಾನು ಹೋಗಲ್ಲ. ನನ್ ಮಾತ್ ಕೇಳು ರಾಜ, ಕುದುರೆ ಮುಖದಲ್ಲಿ ನಿನ್ ಹಾಡು ಬಹಳ ಪಾಪ್ಯುಲರ್. ಯಾವುದು ಬೊಂಬೆ? ಯಾವುದು ಬಾಬಾ? ಆ ಬೊಂಬೆ ನಿನ್ನ ಪ್ರೇಮದ ಬೊಂಬೆ. ಆ ನಿನ್ನ ಪ್ರೇಮದ ಬೊಂಬೆ ಇರೋ ಜಾಗನೂ ಅದೇ. ಥ್ಯಾಂಕ್ ಯು ವೆರಿ ಮಚ್ ಡಾಕ್ಟರ್ ದಯಾಳ್. ಡಾಕ್ಟರ್, ನಾನು ಇವತ್ತೇ ಕುದುರೆ ಮುಖಕ್ಕೆ ಹೊರಡ್ತೀನಿ. ಕುಲವೋ ಮೇನಕೆಯ ಚೆಲುವೋ ಯಾವುದೋ ಅಂದ ಯಾವುದೋ ಬೇಲೂರಿನ ಶಿಲೆಯೋ ಶಾಂತಲೆಯ ಕಲೆಯೋ ಕಾಳಿದಾಸನ. ಆಮೇಲೆ ಏನೈತೆ ಚಿತ್ರ? ಆಮೇಲೆ ನನ್ನನ್ನೇ ನೋಡ್ತಾ ನೋಡ್ತಾ ಅವನಿಗೆ ಹುಚ್ಚು ಹಿಡಿದ್ಬಿಡ್ತು. ಕಣ್ಣಲ್ಲೇ ನನ್ನ ನಂಗ್ ಬಿದ್ದ. ನನ್ನ ನೋಡ್ತಾ ನೋಡ್ತಾ ಪೂರ್ತಿ ಹುಚ್ಚಾಗಿ ಈ ಹಾಡ ಹಾಡ್ದ. ಇಷ್ಟೇನ ಹಾಡಿದ್ದು? ಇನ್ನು ಏನೇನೋ ಹಾಡ್ದ. ಛಾ, ನನಗೊಂದು ಜ್ಞಾಪಕಕ್ಕೆ ಬರ್ತಿಲ್ಲ. ಪ್ಲೀಸ್ ಜ್ಞಾಪಿಸ್ಕೊಳೆ. ಅದು ಅದು ಹಲೋ ನನ್ನ ಮನದ ಪ್ರೇಮ ರಾಗಕ್ಕೆ ನಿನ್ನ ಎದೆಯ ತಾಳ ಇದ್ದರೆ ನಾನು ಹಾಡು 100 ಭಾವಕ್ಕೆ ನೀನು ಒಮ್ಮೆ ನೋಡಿ ನಕ್ಕರೆ ಸಾಕು. ಕೂತಿದ್ಯಾ? ಅವನ್ ಸಂಜೆ ಗಾರ್ಡನ್ ಹೋಟ್ಲಕ್ ಬಾ ಅಂತ ಹೇಳಿದ್ದ. ಮತ್ತೆ ಯಾಕೆ ಇಲ್ಲೇ ಕೂತಿದ್ಯಾ? ನಾನೇನೇ ಮಾಡ್ಲಿ ನಂಗೂ ಹೋಗ್ಬೇಕು ಅಂತ ಆಸೆ, ಆದ್ರೆ ಒಂಥರ ಆಗುತ್ತೆ. ಅವನ ನೆನ್ಸ್ಕೊಂಡ್ರೆ ನನ್ನ ಎದೆ ಡವ ಡವ ಅಂತ ಹೊಡ್ಕೊಳ್ಳುತ್ತೆ ಕಣ. ನಂಗೇನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ. ಐ'ಮ್ ಟೋಟಲಿ ಬ್ಲ್ಯಾಂಕ್ ಯು ನೋ. ಇದನ್ನೇ ಪ್ರೇಮದ ಆರಂಭ ಅನ್ನೋದು. ಇಸ್ ಇಟ್? ಹಾ,
ಅದನ್ನ ಎಲ್ಲಿ ತನಕ ನಿನ್ ಹತೋಟಿನಲ್ಲಿ ಇಟ್ಕೋತೀಯೋ ಅಲ್ಲಿ ತನಕ ನಿನ್ಗೆ ತೊಂದ್ರೆ ಇಲ್ಲ. ನಿನ್ ಎದೆ ಬರ್ತಾನ, ನೀನ್ ಎಷ್ಟು ಒತ್ತಿ ಹಿಡಿತೀಯೋ ಅಷ್ಟು ಅದು ಹೆಚ್ಚಾಗ್ತಾ ಹೋಗುತ್ತೆ. ಎದೆ ಹೊಡ್ಕೊಂಡೆ ಹೊಡ್ಕೊಳ್ಳಿ ಬಿಡು, ನೀನ್ ಸುಮ್ಮನಿದ್ ಬಿಡು, ಅವನಾಗೆ ಬಂದ್ರೆ ಬರ್ಲಿ, ನೀನಕ್ ಬೇಡ ಅಂತ ಹೇಳ್ತೀಯ? ನೀನ್ ಚೆನ್ನಾಗಿದ್ದೀಯ ನೋಡ್ತಾನೆ, ನೀನ್ ಯಾಕ ಬಂದ್ ನೋಡ್ದೆ? ನೀನ್ ನನ್ ನೋಡ್ ಸಾಕು. ನನ್ ಫ್ರೆಂಡ್ ಗೀತಾ ಹೇಳ್ತಾ ಇದ್ಲು, ಸಿಟಿ ಹುಡುಗರು ದುಂಬಿ ಹಾಗೆ ಹೂವಿನ ವಾಸನೆ ನೋಡಿ ಸುಖ ಅನ್ಭವಿಸಿ ಹಾರ ಹೋಗ್ತಾರೆ ಅಂತ. ಸ್ಟಾಪ್ ಇಟ್. ಕಣ್ಣಲ್ಲೇ ನುಂಗ್ತಾರಂತೆ, ಪ್ರೇಮ್ ಗೀತೆ ಹಾಡ್ತಾರಂತೆ, ಹೋಟೆಲ್ ಕರ್ಕೊಂಡು ಹೋಗ್ತಾರಂತೆ. ಕರ್ಕೊಂಡ್ ಹೋಗಿ ಏನೇನೋ ಮಾಡ್ತಾರಂತೆ. ಶಟ್ ಅಪ್ ರಾಜ, ನೀನ್ ನನ್ ಜೊತೆ ಅದ್ ಮಾಡಲ್ಲ ತಾನೆ? ಖಂಡಿತ ಇಲ್ಲ, ನನ್ನ ಪ್ರೀತಿ ನಿಜವಾದ ಪ್ರೀತಿ. ನಿನ್ ಗನಮಾನ ಇದ್ರೆ ಹೇಳು, ಇವತ್ತೇ ದೇವಸ್ಥಾನದಲ್ಲಿ ನಿನ್ ಮದುವೆ ಮಾಡ್ಕೊಂಡು ಹೋಟ್ಲ್ ಕರ್ಕೊಂಡು ಹೋಗ್ತೀನಿ. ಬೇಡ ಬೇಡ, ಮೊದ್ಲು ಫಾರಿನ್ ಇಂದ ನನ್ನ ಅಂಕಲ್ ಆಂಟೋನಿ ಡಿಕಾಸ್ಟ್ ಬರ್ಬೇಕು, ಅವ್ರ ನಿನ್ನ ಒಪ್ಪಬೇಕು, ಆಮೇಲ್ ಮದ್ವೆ. ಅವನೇನು ಪುರೋಹಿತಾನ? ಅಲ್ಲ, ನನ್ನ ಅಂಕಲ್. ನಮ್ಮಿಬ್ರು ಮದುವೆ ಡಿಸೈಡ್ ಮಾಡೋ ಪುಣ್ಯಾತ್ಮನ? ಎಲ್ಲಿದೀಯ, ಬೇಗ ಬಾರಯ್ಯ, ಮದುವೆ ಮಾಡ್ಸಯ್ಯ, ಹೋಟ್ಲ್ ಕಳ್ಸಯ್ಯ. ಅಯ್ಯೋ ಮಿಸ್ಟರ್ ಆಂಟೋನಿ ಡಿಕಾಸ್ಟ್ ಅಂಕಲ್. ನನ್ನ ಮಗಳು ಯಾರು ಅಂತ ನನಗ್ ಗೊತ್ತಿಲ್ವೇನ್ರಾ? ಖಂಡಿತ ಗೊತ್ತಿಲ್ಲ, ಗೊತ್ತಿದ್ರೆ ನನ್ ಮುಖ ನೋಡು ಸುಮ್ನೆ ಇರ್ತಿದ್ಯಾ? ಹಾಗಲ್ಲಮ್ಮ, ನಿನ್ನ ನೋಡಿದ ತಕ್ಷಣ ಆ ಸಂತೋಷದಲ್ಲಿ ಮಾತೆ ಹೊರಳಿಲ್ಲ. ನಾನ್ ಮಾತ್ರ ನಿನ್ ಮರ್ತೇ ಇಲ್ಲ ಅಂಕಲ್, ನೀನ್ ಕಳ್ಸಿದ ಹಣ ಪ್ರೆಸೆಂಟ್ ಎಲ್ಲ ಬಂತು. ಅಂಕಲ್, ಇನ್ಮೇಲಾದ್ರೂ ಇಲ್ಲೇ ಇರ್ತೀಯ ತಾನೆ? ಖಂಡಿತವಾಗಿರ್ತೀನಮ್ಮ, ಪ್ರಪಂಚ ಎಲ್ಲ ಸುತ್ತದ ಮೇಲೆ ನಮ್ಮೂರೇ ಚೆನ್ನ ಅನ್ನಿಸ್ತು. ನಿಮ್ ಪ್ರಿನ್ಸಿಪಾಲ್ ಹೇಳ್ಬಿಡ್ತೀನಿ, ಇನ್ನ ಮೇಲೆ ನನ್ನ ಮಗಳು ನಿಮ್ ಹಾಸ್ಟೆಲ್ ಇರಲ್ಲ ಅಂತ. ಮತ್ತೆ ನನ್ ಜೊತೆನೆ ಇರ್ತೀಯ ಮದ್ವೆ ಆಗೋ ತನಕ. ಅಂಕಲ್, ನನಗ್ ದೊಡ್ಡವಳಾಗಿದ್ದೀನಲ್ಲ. ನನ್ ಮಗಳು ಇವಳಿಗಿಂತ ದೊಡ್ಡವಳಾಗಿದ್ದಾಳೆ, ಆದ್ರೆ ಇನ್ನು ಮದ್ವೆನೇ ಆಗಿಲ್ಲ. ಸ್ವಾಮಿ, ನೀವು ಊರೂರ್ ತಿರುಗ್ತೀರಾ, ಎಲ್ಲಾದ್ರೂ ಒಂದ್ ಒಳ್ಳೆ ಗಂಡು ಹುಡುಕ್ ಕೊಟ್ಬಿಡಿ, ನನಗೂ ಈ ಕೊರಗ್ ತಪ್ಪುತ್ತೆ. ಒಮ್ಮೆ ಆಫೀಸ್ಗೆ ಹೋಗೋಣ, ಫಾರ್ಮಾಲಿಟೀಸ್ ಎಲ್ಲ ಮುಗಿಸ್ಬಿಡೋ. ಬನ್ನಿ ಬನ್ನಿ. ನಿಮ್ ಅಂಕಲ್ ನನ್ನ ಎಳೆ ಮಗು ಅಂತ ತಿಳ್ಕೊಂಡಿದ್ದಾರೆ, ತಗೋ ಹಾಕೋ. ಯಾಕ್ ನಕ್ತಿಯ? ಚಿಕ್ಕಪ್ಪ ನನ್ನ ಎಳೆ ಮಗು ಅಂತ ತಿಳ್ಕೊಂಡಿದ್ರು. ತಿಳಿಯೋದೇನ್ ಬಂತು, ನೀನಿನ್ನು ಮಗುನೇ. ಏನಿಲ್ಲ, ನಾನು ದೊಡ್ಡವಳಾಗಿದ್ದೀನಿ. ಹೌದಾ, ದೊಡ್ಡವಳಾಗಿದ್ಯಾ? ಇಷ್ಟು ಏನ್ ನೋಡ್ತಾ ಇದ್ಯಾ? ವಯಸ್ಸು ಎಷ್ಟಾಗಿದೆ ಅಂತ ನೋಡ್ತಾ ಇದ್ದೀನಿ. ಎಷ್ಟು? ಇಷ್ಟು. ಏಯ್, ಹುಡುಗಿ ಅಂದವಾಗಿದ್ದಾಳೆ, ಕಳಿಸು ಈ ಕಡೆ.
ಗಾಡ್. ಓಹೋ, ಇವರಿಗೆಲ್ಲ ನೀನೇನ ಗುರು. ನಿನಗೆ ಟೊಪ್ಪಿನು ಕೂಲಿಂಗ್ ಗ್ಲಾಸು ಹಾಕೊಂಡು ಹೊಡಿತೀನಿ. ಓಹೋ, ನೀನು ನನಗೆ ಹೊಡಿತೀಯಾ? ಇದನ್ನ ಮುಂಚೆನೆ ಹೇಳಿದ್ರೆ ಇಷ್ಟೆಲ್ಲ ಹೊಡಿತಾನೆ ಇರ್ಲಿಲ್ವಲ್ಲ. ಹಲೋ ಸರ್. ನೀನಿನ್ನು ಎಳಸೋ ಮರಿ. ಅಂದ್ರೆ ನಮ್ಮವ್ರನ್ನೆಲ್ಲ ಹೊಡೆದಾಕ್ಬಿಟ್ಟೆ ಅಂತ ತಿಳ್ಕೊಂಡಿದ್ಯಾ? ಅವರೆಲ್ಲ ವದೆ ತಿಂದ್ರು ಅಷ್ಟೇ. ನೋಡಲ್ಲಿ, ಚೆನ್ನಾಗ್ ಕೆಲಸ ತೋರಿಸಿದ್ರಿ. ಹೊಡೆದಾಟಕ್ಕೆ ಶಕ್ತಿನೇ ಸಾಲದು, ಗುಂಡಿಗೇನು ಇರ್ಬೇಕು. ಅದ್ ಸರಿ, ಏನ್ ನಿನ್ ಹೆಸರು? ರಾಜ. ಕೆಲಸ? ಹಾಡ್ ಹಾಡ್ತೀನಿ. ನಾನು ಹಾಡ್ತೀನಿ. ನೀನು ಸುಮ್ನೆರು. ಎರಡು ಹೊತ್ತಿನ ಕೂಳಿಗೆ ಏನು ಮಾಡ್ತೀಯೋ ಅದನ್ನ ಹೇಳು. ಅದಕ್ಕೇನು ಚಿಂತೆ ಇಲ್ಲ, ದೇವ್ರು ನನಗೆಲ್ಲ ಕೊಟ್ಟಿದ್ದಾನೆ. ಪರವಾಗಿಲ್ವೇ, ದೇವ್ರಲ್ಲೂ ನಂಬಿಕೆ ಇದೆ. ನೀನು ಚಿತ್ರಾನ ಲವ್ ಮಾಡ್ತೀಯಾ? ಮದ್ವೆ ಆಗ್ತೀಯೋ ಇಲ್ಲ ಹಾಡಲ್ಲೇ ಮುಗಿಸ್ಬಿಡ್ತೀಯ? ಮದುವೆ ಆಗ್ತೀನಿ. ಗಾಡ್ ಗಾಡ್, ಈ ಆಂಟೋನಿ ಪರೀಕ್ಷೆಯಲ್ಲಿ ನೀನ್ ಗೆದ್ದಿದೀಯ. ನಿಮ್ಮಿಬ್ಬರ ಪ್ರೇಮಕ್ಕೆ ನಾನು ಒಪ್ಪಿಗೆ ಕೊಟ್ಟಿದ್ದೀನಿ. ಪ್ರೀತಿಸೋದು ಅಂದ್ರೆ ಅಷ್ಟು ಸುಲಭ ಅಂತ ತಿಳ್ಕೊಂಡ್ಯಾ? ಆವೇಶದಲ್ಲಿ ಆಯಾಸ ಆಗೋವರೆಗೂ ಉರುಬಿಸಲಲ್ಲಿ ಕುಣಿದ್ರೆ ಇನ್ನೇನಾಗತ್ತೆ? ತ್ಯಾಪ್ಪಗ ಮಲಕೋ, ಬೆಳಗ್ಗೆ ಎಲ್ಲ ಸರಿ ಹೋಗುತ್ತೆ. ನೀನೇನ್ ನೋಡ್ತಾ ಇದೀಯಾ? ಲೈಟ್ ಆರ್ಸ್ ಮಲಕೋ. ಮುಗಿದೋಯ್ತು, ನಾನು ಮುದುಕಾಗ್ಬಿಟ್ಟೆ. 25 ವರ್ಷಗಳಲ್ಲಿ ಎಲ್ಲ ಬದಲಾಗೋಯ್ತು. ವರ್ಮಾ ಇಂಜಿನಿಯರಿಂಗ್ ವರ್ಕ್ಸ್ ಫಿನಿಶ್, ವರ್ಮಾ ಪ್ಲೈವುಡ್ ಇಂಡಸ್ಟ್ರೀಸ್ ಫಿನಿಶ್, ರವಿ ವರ್ಮಾ ಹೆಂಡತಿ ಜೊತೆಲಿ ಬಾಂಬೆಯಿಂದ ಬರ್ಬೇಕಾದ್ರೆ ಜೀಪ್ ಆಕ್ಸಿಡೆಂಟ್ ಫಿನಿಶ್, ವರ್ಮಾ ಟೀ ಫ್ಯಾಕ್ಟ್ರಿ
ಈಗ ಸರ್ ಜುಡಾ ಕೈಲಿದೆ. ವರ್ಮಾ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ, ಎ ಗ್ರೇಟ್ ಫ್ಯಾಮಿಲಿ. ನಿನಗೋಸ್ಕರ ನನ್ನ ಊರೆಲ್ಲ ಹುಡುಕ್ಬಿಟ್ಟೆ, ನಂಗೊಂದು ಮಾತು ಹೇಳ್ದೆ ಬಂದಿದ್ದೀಯಲ್ಲ. ರಾಣಿ ಕಾಮಿನಿ ದೇವಿ ಲಂಡನ್ ಇಂದ ಬಂದಿದ್ದಾರೆ, ಇವತ್ತೊಂದು ದೊಡ್ಡ ಪಾರ್ಟಿಗೆ ಇನ್ವಿಟೇಷನ್ ಕೊಟ್ಟಿದ್ದಾರೆ, ನೀನು ಬರ್ಬೇಕಾ? ಚಿತ್ರ, ನನ್ನ ಮನಸ್ಸು ಸರಿಯಾಗಿಲ್ಲ, ನಾನು ಬರಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ, ನೀನ್ ಬರ್ಲೇಬೇಕು. ರಾಣಿ ಸಾಹೇಬ ನಿನ್ನ ಕರ್ಕೊಂಡು ಬರ್ಲೇಬೇಕು ಅಂತ ಹೇಳಿದ್ದಾರೆ. ಚಿತ್ರ, ನೀನ್ ಹೇಳಿದ್ಯಲ್ಲ ಮಾತಾಡ್ಕೊಡು. ಈ ಅರಮನೆಯಲ್ಲಿ ಸೈಲೆನ್ಸ್ ಇಸ್ ಗೋಲ್ಡ್. ನೀನ್ ಇಲ್ಲೇ ಇರು, ನಾನು ರಾಣಿ ಕಾಮಿನಿ ದೇವಿ ಎಲ್ಲಿದ್ದಾರೆ ಅಂತ ನೋಡ್ಕೊಂಡು ಬರ್ತೀನಿ. ಎಕ್ಸ್ಕ್ಯೂಸ್ ಮೀ ಮೇಡಮ್. ಓಹ್, ನಾನು ಆಗ್ಲೇ ನಿಮ್ ಹತ್ರ ಹೇಳಿದ್ನಲ್ಲ, ಅವ್ರು ಬಂದಿದ್ದಾರೆ. ಬನ್ನಿ. ಎಕ್ಸ್ಕ್ಯೂಸ್ ಮೀ, ಎಕ್ಸ್ಕ್ಯೂಸ್ ಮೀ. ರಾಜಾ, ಇವರೇ ರಾಣಿ ಕಾಮಿನಿ ದೇವಿ. ಹಲೋ. ನನ್ನ ಪ್ರೀತಿ ಗೆಳೆಯ ಡಾಕ್ಟರ್ ದಯಾಳ್, ಈ ಪತ್ರದಲ್ಲಿ ಇರೋ ವಿಷಯನ ನಾನು ಯಾರಿಗೂ ಹೇಳಿದ್ರು ನಂಬೋಲ್ಲ. ಜನ ನನ್ನನ್ನ ಹುಚ್ಚ ಅಂತಾರೆ. ನಾನು ಅವತ್ತು ಮೂರ್ಛೆ ಬಿದ್ದಾಗ ನೋಡಿದ ವ್ಯಕ್ತಿಗಳು, ದೃಶ್ಯ, ಫ್ಯಾಕ್ಟ್ರಿ ಎಲ್ಲ ಇಲ್ಲೇ ಇವೆ. ಇದೇ ನಾನು ಹಿಂದಿನ ಜನ್ಮದಲ್ಲಿ ಇದ್ದ ಜಾಗ. ನನ್ನ ಹಳೆ ಹೆಸರು ರವಿವರ್ಮ, ಆದ್ರೆ ಮುಖ ಮಾತ್ರ ಬೇರೆ. ಈಗ ಅವನ ಹೆಂಡತಿ, ತಾಯಿ, ತಂಗಿ ಎಲ್ಲ ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನಾನು ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರಬೇಕು. ಯು ಸ್ಟುಪಿಡ್ ಇಡಿಯಟ್, ಕಾಂಟ್ ಯು ಸಿ? ಐ ಕ್ಯಾನ್ ಸಿ, ಐ ಕ್ಯಾನ್ ಸಿ. ನೀವು ನೋಡ್ತಾ ಇರೋದು ಎದುರುಗಡೆ ಇರೋದು ಮಾತ್ರ, ಆದ್ರೆ ನಾನು ನೋಡ್ತಾ ಇರೋದು ಪೂರ್ವ ಜನ್ಮದೆಲ್ಲ. ಐ ಮೀನ್ ರೀಇನ್ಕಾರ್ನೇಷನ್, ಪುನರ್ಜನ್ಮ. ಈಗ ರಾಜ, ಆಗ ರವಿವರ್ಮ, ಆಗ ರವಿವರ್ಮ, ಈಗ ರಾಜ. ಇಟ್ಸ್ ಮಿರಾಕಲ್, ಅದ್ಭುತ. ಮೇಡಮ್, ಕಾರ್ ರೆಡಿ ಆಗಿದೆ. ಬೆಲ್ ಮಾಡಿ ಒಳಗಡೆ ಬರ್ಬೇಕು ಅಂತ ಗೊತ್ತಿಲ್ಲ ನಿನ್ಗೆ? ಗೆಟ್ ಔಟ್. ಸಾರಿ ಮೇಡಮ್. ಇಡಿಯಟ್. ಯಾಕೋ ನಗ್ತಾ ಇದೆಯಾ, ಏನಾಯ್ತು? ನಮ್ ರಾಣಿ ಮುದುಕಿ ಕಣು ಬಿಳಿ ಕೂದಲ್ಗೆ ಕರಿ ಬಣ್ಣ ಹಚ್ಕೋತಿದ್ದಾಳೆ. ಬಂಗ್ಲಲ್ಲಿ ಯಾರ್ಯಾರು ಇರ್ತಾರೆ? ಅಡಿಗೆ ಅವರು, ಡ್ರೈವರ್ಗಳು, ಕೆಲಸ ಮಾಡೋ ನೌಕರು, ರಾಣಿ ಕಾಮಿನಿ ದೇವಿ ಅವರು ಎಲ್ಲರೂ ಇರ್ತಾರೆ. ಆದ್ರೆ ಅವ್ರು ಎಷ್ಟೊತ್ತು ಬರ್ತಾರೆ, ಎಷ್ಟೊತ್ತು ಇರ್ತಾರೆ, ಎಲ್ಲಿಗೆ ಹೋಗ್ತಾರೆ ಒಂದು ಗೊತ್ತಿಲ್ಲ ಸ್ವಾಮಿ. ನಮ್ಗೆ ಯಾಕೆ ಸ್ವಾಮಿ, ನಾವು ಕೂಲಿ ತಗೊಂತೀವಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀವಿ. ರೇ ಸ್ವಾಮಿ, ರೇ ರೇ. ರವಿವರ್ಮ ಆಕ್ಸಿಡೆಂಟ್ ನಲ್ಲಿ ಸತ್ತೋದ್ರು ಅಂತ ಕಾಮಿನಿ ದೇವಿನೇ ಬಂದು ಹೇಳಿದ್ಲು. ಮನೆಗೆ ಸೊಸೆಯಾಗಿ ಬಂದ ಹೆಂಗ್ಸು ನಿಧಾನವಾಗಿ ಮನೆ ಆಡಳಿತನೆಲ್ಲ ಕೈಗೆ ತಗೊಂಡು ಅತ್ತೆ ನಾದ್ನಿ ಇಬ್ರು ಮನೆ ಬಿಟ್ಟು ಓಡಿಸ್ಬಿಟ್ಲು.
ಏನದು? ಮೇಡಮ್, ಇದನ್ನ ಈಗ ತಾನೆ ಯಾರೊಬ್ರು ತಂದ್ಕೊಟ್ಟು ಹೋದ್ರು. ಇದು ನಿಮ್ಮ ಬರ್ತ್ಡೇ ಪ್ರೆಸೆಂಟೇಶನ್ ಅಂತೆ. ಬರ್ತ್ಡೇ ಪ್ರೆಸೆಂಟೇಶನ್? ಇವತ್ತು ನನ್ನ ಬರ್ತ್ಡೇ ಅಂತ ನನ್ನ ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ವಲ್ಲ. ಮಸ್ಟ್ ಬಿ ಎ ಸರ್ಪ್ರೈಸ್. ಓಪನ್ ಇಟ್. ಅವ್ರ ಮನೇಲಿಲ್ಲ, ಸೂರ್ಯ ಹುಟ್ಟಿದಾಗ ಮನೆ ಬಿಡ್ತಾರೆ. ಸೂರ್ಯ ಮುಳುಗಿದ ಎಷ್ಟೋ ಹೊತ್ತಿನ ಮೇಲೆ ಮನೆಗೆ ಬರ್ತಾರೆ. ನೀನ್ ಯಾರಮ್ಮ? ನಾನು ಅವ್ರ ಮನೆ ಕೆಲ್ಸದವಳು, ಚಂದ್ರ ಅಂತ. ನೋಡ್ದ್ಯಾ ಅಂಕ, ರಾಜ ಎಷ್ಟ್ ಬದ್ಲಾಗಿದ್ದಾನೆ. ಆ ಕಾಮಿನಿ ದೇವಿ ನೋಡ್ದಾಗಿಂದ ಅವ್ಳ ಹಿಂದೆ ಸುತ್ತಾನೆ. ನಾನ್ ನೋಡಿದ್ರು ಮಾತಾಡ್ಸಲ್ಲ. ಹಲೋ, ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದ ಡೇ. ನೀನ್ ಯಾಕೆ ನನ್ನ ಹಿಂದೆ ಬಿದ್ದಿದೀಯಾ? ನಾನ್ ನಿನ್ ಪ್ರೀತಿಸ್ತೀನಿ, ಅದಕ್ಕೋಸ್ಕರ. ವಾಟ್ ವಾಟ್ ಯು ಮೀನ್? ಐ ಮೀನ್ ಐ ಲವ್ ಯು. ರಿಯಲಿ? ಯೆಸ್, ನಾನ್ ನಿನ್ ಪ್ರೀತಿಸ್ತೀನಿ. ಅಷ್ಟೊಂದು ಪ್ರೀತಿಸ್ತೀಯಾ? ಹಾ. ಹಾಗಾದ್ರೆ ನೀನು ನನ್ನ ಮದುವೆ ಮಾಡ್ಕೋತೀಯ? ರಾಜ, ನಿನ್ನ ಕಣ್ಣು ಆ ರಾಣಿ ಕಾಮಿನಿ ದೇವಿ ಮೇಲೆ ಬಿದ್ದಿದೆ. ಅದರಿಂದಾನೆ ನೀನು ಚಿತ್ರಾಗ ಮೋಸ ಮಾಡ್ತಾ ಇದೀಯಾ? ಇಲ್ಲ, ಖಂಡಿತ ಇಲ್ಲ. ನಾನು ಯಾರಿಗೂ ಮೋಸ ಮಾಡಿಲ್ಲ. ಮೋಸ ಆಗಿರೋದೆಲ್ಲ ನನಗೆ. ನನಗೆ ನಿನಗೆ ಮೋಸ ಆಗಿದೆಯೋ ಬಿಟ್ಟಿದ್ಯೋ ನನಗೆ ಬೇಕಾಗಿಲ್ಲ. ಆದ್ರೆ ನನ್ನ ಮಗಳಿಗೆ ಮೋಸ ಆಗ್ಬಾರ್ದು. ಲೈ ಲೈ ರಾಜ, ಒಂದು ಸಾರಿ ಆ ರಾಣಿ ಕಾಮಿನಿ ದೇವಿ ಕಥೆ ನಾನು ನಿನ್ನ ತಿಳ್ಕೊಂಡ್ರೆ ಸಾಕು. ಅವಳಿಂದ ನಾನು 10 ವರ್ಷ ಕಠಿಣ ಶಿಕ್ಷೆ ಅನುಭವಿಸಿದ್ದೀನಿ. ಯಾಕೆ? 10 ವರ್ಷಗಳ ಹಿಂದೆ ನಡೆದ ಘಟನೆ ಇದು. ಚಿತ್ರಾಳ ತಂದೆ ರಾಮಚಂದ್ರ ನಾನು ಬಾಲ್ಯ ಸ್ನೇಹಿತರು. ರಾಮಚಂದ್ರ ತುಂಬಾ ಕುಡುಕ. ಪ್ರತಿದಿನ ಕುಡಿದು ಬಂದು ತಾಯಿಲ್ಲದ ತಬ್ಬಲಿ ಮಗುನ ಹೊಡೆದು ಬಡಿದು ಸಾಯಿಸ್ತಾ ಇದ್ದ. ಹೀಗೆ ಒಂದು ದಿನ ರಾತ್ರಿ ಅವನು ತೂರಾಡ್ತಾ ಮನೆಗೆ ಬಂದು ಅರಿದು ಮಗನ ಹೊಡಿತಿದ್ದಾಗ ಅದು ಅಳೋದು ಕೇಳಿ ನಾನು ಓಡ ಬಂದೆ. ಇದೇ ವರ್ಮಾ ಪ್ಯಾಲೇಸ್ನಲ್ಲಿ ರಾಣಿ ಕಾಮಿನಿ ದೇವಿಗೂ ಅವಳ ಅಣ್ಣನಿಗೂ ಸರ್ ಜೂಡೋಗೂ ಮತ್ತು ಇನ್ನೊಂದಿಬ್ಬರಿಗೂ ದೊಡ್ಡ ವಾಗ್ವಾದ ನಡೀತಿತ್ತು. ರಾಮಚಂದ್ರ ಮಾತಿನ ಗಲಾಟೆ ಕೇಳಿ ಇಣುಕು ನೋಡ್ದ. ಅದನ್ನ ಅವಳ ಅಣ್ಣ ಗಮನಿಸ್ಬಿಟ್ಟ. ಚಿತ್ರಾಳ ತಂದೆಗೆ ಒಂದೇ ನಿಮಿಷದಲ್ಲಿ ಕುಡಿದು ಮತ್ತು ಇಳಿದು ಹೋಯ್ತು. ಭಯದಿಂದ ಹೆದರ್ಕೊಂಡು ಓಡ್ದ. ಕಾಮಿನಿ ದೇವಿ ಅಣ್ಣ ಅವನನ್ನ ಅಟ್ಟಿಸ್ಕೊಂಡು ಬಂದು ಚಾಕುಯಿಂದ ಹೊಡೆದ. ಏಟು ಬಿದ್ದ ರಾಮಚಂದ್ರ ಕಿರುಚಿಕೊಂಡಾಗ ನಾನು ಹೊರಗಡೆ ಓಡಿ ಬಂದು ನೋಡಿದೆ. ರಾಮಚಂದ್ರ ಸಾಯೋ ಸ್ಥಿತಿಯಲ್ಲಿದ್ದ. ಅದೇ ಚಾಕುನ ಕಿತ್ತು ರೋಷದಿಂದ ಕಾಮಿನಿ ದೇವಿ ಅಣ್ಣನಿಗೆ ಹೊಡೆದೆ. ಅವನು ಸತ್ತ. ರಾಮಚಂದ್ರ ಸಾಯೋಕ್ಕೆ ಮುಂಚೆ ನನಗೇನೋ ರಹಸ್ಯ ಹೇಳಬೇಕು ಅಂತ ತುಂಬಾ ಕಷ್ಟಪಟ್ಟ. ಆದರೆ ಅರ್ಥ ಆಗಿದ್ದು ಇಷ್ಟೇ. ರವಿವರ್ಮ, ಕಾಳಿಗುಡಿ, ಜೀಪ್. ಒಂದು ನಿಮಿಷ ನನಗೆ ದಿಕ್ಕೇ ತೋಚಲಿಲ್ಲ. ಏನು ಮಾಡಬೇಕು ಅಂತ ಯೋಚನೆ ಮಾಡುವಷ್ಟರಲ್ಲಿ ಪೊಲೀಸ್ನವರು ಬಂದರು, ನನ್ನ ಅರೆಸ್ಟ್ ಮಾಡಿದ್ರು. ಬೇರೆ ದಾರಿ ಇಲ್ಲದೆ ಕೈಲಿದ್ದ ಮಗುನ ಕಾಮಿನಿ ದೇವಿ ಕೈಗೆ ಒಪ್ಪಿಸಿ ಬೇಕು ಅಂತ ಪಿಸು ಮಾತಿನಲ್ಲಿ ರಾಮಚಂದ್ರ ಕಾಳಿಗುಡಿ ರಹಸ್ಯನ ಹೇಳಿದಾನೆ ಎಂದೆ. ಕಾಳಿಗುಡಿ ರಹಸ್ಯ? ನಿಮ್ಮಂಥ ಶ್ರೀಮಂತರು ನಮ್ಮಂಥ ಬಡವರು ನೋಡಕ್ ಬರೋದಾ? ಅದೆಲ್ಲ ಇರ್ಲಿ, ಕಾಳಿಗುಡಿ ರಹಸ್ಯ ಅಂದಿಲ್ಲ, ಏನದು? ಕಾಳಿಗುಡಿ ರವಿವರ್ಮ. ಬಾಯಿ ಮುಚ್ಕೊಂಡಿರೋದಕ್ಕೆ ನಿನಗೇನ್ ಬೇಕು? ನಾನು ಜೈಲಿನಿಂದ ಬರೋ ತನಕ ಚಿತ್ರಾಗಿ ಯಾವ ಲೋಪನೂ ಬರ್ದಿರೋ ಹಾಗೆ ನೀವು ಸಾಕ್ಬೇಕು. ಅವಳನ್ನ
ನನ್ನ ಸ್ವಂತ ಮಗಳ ಹಾಗೆ ನೋಡ್ಕೋತೀನಿ. ಹಾಗಾದ್ರೆ ನಾನು ನಿಯತ್ತಾಗಿ ನಡ್ಕೋತೀನಿ. ನನಗೆ ಅರ್ಥ ಆಗಿದೆ, ನಾನು ಹೇಳ್ತೀನಿ. ನೀನಾ? ಹೌದು, ನನಗೆ ಮೋಸ ಆಗಿದೆ. ಜನ ನನ್ನ ಕಥೆ ನಂಬಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಾನು ಹೇಳೋದೆಲ್ಲ ಸತ್ಯ. ಒಬ್ಬ ಹುಡುಗ ಒಂದು ಹುಡುಗಿನ ಪ್ರೀತಿಸ್ತ, ಮನೆಯವರ ಮಾತನ್ನು ಮೀರಿ ಅವಳನ್ನೇ ಮದುವೆ ಆದ. ಮದುವೆ ಆದ ಎರಡನೇ ದಿವಸನೇ ಆ ಹುಡುಗಿ ಅವನ್ನ ಕೊಲೆ ಮಾಡ್ಬಿಟ್ಲು. ಯಾಕೆ? ಆಸ್ತಿ, ಆಸ್ತಿಗೋಸ್ಕರ. ಆ ಹುಡುಗನ ಎಲ್ಲ ಐಶ್ವರ್ಯನು ಕೊಳ್ಳೆ ಹೊಡೆಯೋದಕ್ಕೋಸ್ಕರ. ಅವಳು ಅಂದ್ಕೊಂಡಿದ್ದೆ ಒಂದು, ನಡೆದದ್ದು ಇನ್ನೊಂದು. ಈಗ ಹುಡುಗ ಮತ್ತೆ ಹುಟ್ಟಿದಾನೆ. ಹಿಂದಿನ ಜನ್ಮದಲ್ಲಿ ಆ ಹುಡುಗನ ಕೊಂದಿರೋ ಪಿಶಾಚಿನೇ ಆ ರಾಣಿ ಕಾಮಿನಿ ದೇವಿ. ರವಿವರ್ಮ ಕಾನ್ವೆಂಟ್, ರವಿವರ್ಮ ಹೈಸ್ಕೂಲ್, ರವಿವರ್ಮನ ಹೆಸರಲ್ಲಿ ಎಷ್ಟೆಷ್ಟೋ ಬಂಗಲೆಗಳಿವೆ. ಆದ್ರೆ ಅವನ್ ತಾಯಿ ಎಲ್ಲಿದ್ದಾಳೆ, ಅವನ್ ತಂಗಿ ಎಲ್ಲಿದ್ದಾಳೆ ಅಂತ ಮಾತ್ರ ಗೊತ್ತಾಗ್ತಿಲ್ಲ ಆಂಟನಿ. ಹಾಗಾದ್ರೆ ನೀನು ಅದೇ ರವಿವರ್ಮನ? ಹೌದು, ಈ ರಾಜನೇ ರವಿವರ್ಮ. ಆ ವಿಷಯ ಗೊತ್ತಾದಾಗ್ನಿಂದ ಹುಚ್ಚ ಆಗ್ಬಿಟ್ಟಿದ್ದೀನಿ ಆಂಟನಿ. ಪುನರ್ಜನ್ಮ? ಜೀಸಸ್, ಏನಪ್ಪ ನಿನ್ನ ಲೀಲೆ ರಾಜ? ನಿನ್ನ ತಾಯಿ ತಂಗಿ ಅವನ ಹಗಲು ರಾತ್ರಿ ಹುಡುಕಿ ಹುಡುಕಿ ಸಾಕಾಗಿದೆ. ಅವರೆಲ್ಲಿದ್ದಾರೋ, ಹೇಗಿದ್ದಾರೋ? ನನ್ನ ತಾಯಿನ, ನನ್ನ ತಂಗಿನ ನಾನು ನೋಡದೇ ಇದ್ರೆ ನಾನು ಬದುಕಲ್ಲ ಆಂಟನಿ, ನಾನು ಬದುಕಲ್ಲ, ಖಂಡಿತ ಬದುಕಲ್ಲ. ರಾಜ, ರಾಜ, ಸಮಾಧಾನ ಮಾಡ್ಕೋ. ಆವೇಶ ಪಡ್ಬೇಡ, ಆವೇಶ ಪಡ್ಬೇಡ. ನೋಡು, ನನಗೆ ಈ ಊರಲ್ಲಿ ಬೇಕಾದಷ್ಟು ಜನ ಸ್ನೇಹಿತರಿದ್ದಾರೆ, ಅವರೆಲ್ಲರನ್ನು ವಿಚಾರಿಸಿ ಎಲ್ಲಿದ್ರೂ ಕರ್ಕೊಂಡು ಬರ್ತೀನಿ. ಹಾ, ಪ್ಲೀಸ್ ಪ್ಲೀಸ್ ಸಮಾಧಾನ ಮಾಡ್ಕೋ. ಅಮ್ಮ, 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 ನನಗೆ ಗಿಟಾರ್ ನಲ್ಲಿ ಬೆಸ್ಟ್ ಅಂತ ಈ ಅವಾರ್ಡ್ ಬಂತು. ನಿನ್ ಗಿಟಾರ್ ನುಡಿಸೋದ್ರಲ್ಲಿ ಫಸ್ಟ್, ಸ್ಟಡಿ ಇಲ್ಲಿ ಲಾಸ್ಟ್. ನಾನ್ ಸ್ಟಡಿ ಫಸ್ಟ್, ಸಂಗೀತದಲ್ಲಿ ಲಾಸ್ಟ್. ಬೇಡ ಬೇಡ ನೋಡು, ಕಾಲ ಹೇಗೆ ಇರೋದಿಲ್ಲ. ಒಂದಲ್ಲ ಒಂದಿನ ನಾನು ಗಿಟಾರ್ ನುಡಿಸಿಯೇ ನುಡಿಸ್ತೀನಿ. ನೀನಾ ಗಿಟಾರ್ ನುಡಿಸ್ತೀಯಾ? ಪಾಪು, ಪಾಪು, ಐ ಆಮ್ ವೆರಿ ಸಾರಿ ರಾಜ. ಈ ಊರೆಲ್ಲ ಹುಡುಕಿಸ್ಬಿಟ್ಟೆ. ರವಿವರ್ಮ ಫ್ಯಾಮಿಲಿ ಎಲ್ಲಿದೆ ಅನ್ನೋ ಸಮಾಚಾರ ಯಾರಿಗೂ ಗೊತ್ತಿಲ್ಲ. ರವಿವರ್ಮನ ಕೊಂದ ಆ ಪಿಶಾಚಿಗೆ ಅವನ್ ತಾಯಿ ತಂಗಿನ ಕೊಲ್ಲೋದಷ್ಟು ಕಷ್ಟ ಅಲ್ಲ. ನನ್ನ ಹೆತ್ತ ತಾಯಿ ಮೇಲೆ ಆಣೆ, ಅವಳನ್ನು ಮಾತ್ರ ಸಾಯಿಸೇ ಸಾಯಿಸ್ತೀನಿ. ನನ್ನ ಜೀವನದಲ್ಲಿ ಇದೇ ಮೊದಲನೇ ಸಾರಿ ಕೇಳ್ಕೊತಾ ಇದ್ದೀನಿ. ಆ ತಾಯಿ ಮಗನ ಹೇಗಾದ್ರೂ ಮಾಡಿ ಬಂದು ಮಾಡೋಣ. ಆ ಹುಡುಗನಿಗೆ ಶಾಂತಿ ಕೊಡು. ಚಂದ್ರ, ಚಂದ್ರ. ಚಂದ್ರಗೆ ಮೈ ಹುಷಾರಿಲ್ಲ, ಅದಕ್ಕೆ ನಾನ್ ಬಂದಿದ್ದೀನಿ. ನನಗೊಂಜಕ್ಕೆ ನೀರು ತಗೊಂಬಾ. ಕಾಫಿ ಮಾಡಿದ್ದೀನಿ, ಬಿಸಿಯಾಗಿದೆ. ನಾನು ಕಾಫಿ ಕುಡಿಯಲ್ಲ, ವಿಸ್ಕಿ ಕುಡಿತೀನಿ. ಹುಷಾರಿಲ್ದಿದ್ದಾಗ ವಿಸ್ಕಿ ಕುಡಿಬಾರ್ದು. ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ಉಪದೇಶ ಅಲ್ಲ, ದೊಡ್ಡೋರು ಹೇಳೋ ಮಾತಿದು. ವಿಸ್ಕಿ ವಿವೇಕ ಹಾಳ್ ಮಾಡುತ್ತೆ, ಬ್ರ್ಯಾಂದಿ ಬಾಳನೆ ಹಾಳ್ ಮಾಡುತ್ತೆ ಅಂತ.
ಜ್ಯೋತಿ. ಜ್ಯೋತಿ ಅಲ್ಲ, ನಾನ್ ಜ್ಯೋತಿ ಅಲ್ಲ, ಲಕ್ಷ್ಮಿ. ಚಂದ್ರಾಳ್ ಮನೆ ಹತ್ರನೇ ಇರೋದು, ಅವಳಿಗೆ ಜ್ವರ, ಅದಕ್ಕೆ ನಾನ್ ಬಂದಿದ್ದೀನಿ. ಅಲ್ಲ, ನಿನ್ನ ಹೆಸರು ಲಕ್ಷ್ಮಿ ಅಲ್ಲ? ನಿಜವಾಗ್ಲೂ ನನ್ ಲಕ್ಷ್ಮಿನೇ. ಸುಳ್ಳು ಸುಳ್ಳು ಹೇಳ್ತಾ ಇದೀಯ ನೀನು? ನನಗ್ ಗೊತ್ತು, ನೀನ್ ಜ್ಯೋತಿನೇ. ಇಲ್ಲ, ಖಂಡಿತ ನನ್ ಜ್ಯೋತಿ ಅಲ್ಲ. ನನಗೇ ಮೋಸ ಮಾಡ್ತೀಯ. ನೀನು ಪ್ರಸಾದ್ ವರ್ಮನ ಮಗಳು. ಪ್ರಸಾದ್ ವರ್ಮ ಮಾರ್ಥಾಸ್ ಹಾಸ್ಪಿಟಲ್ ಅಲ್ಲಿ ಸತ್ತೋದ್ರು. ಅವ್ರ ಮಗ ರವಿ ವರ್ಮ ಆಕ್ಸಿಡೆಂಟ್ ಅಲ್ಲಿ ಸತ್ತೋದ. ಈಗ ಅವ್ರ ವಂಶಕ್ಕೆ ಉಳಿದಿರೋದು ನೀನೊಬ್ಬನೇ, ಜ್ಯೋತಿ ವರ್ಮ. ಅಯ್ಯೋ, ಏನೇನೋ ಹೇಳಿ ನನ್ನ ನೀವು ಯಾಕೆ ಹೆದರಿಸ್ತಾ ಇದ್ದೀರಾ? ನಾನೊಬ್ಳು ಬಿಕಾರಿ ಹೆಂಗ್ಸು, ನಾಲ್ಕ್ ಮನೆ ಕೆಲಸ ಮಾಡಿ ನನ್ನ ಮಕ್ಕಳನ್ನ ನಮ್ಮಅಮ್ಮನ ನಾನು ಸಾಕ್ತಾ ಇದ್ದೀನಿ. ಹೌದು, ನಾನ್ ನಿನ್ ಗುರ್ತಿಡ್ದೆ, ಆದ್ರೆ ನೀನ್ ನನ್ ಗುರ್ತಿಡಲಿಲ್ಲ. ನೀನ್ ನನ್ ತಂಗಿ. ನಾನು ನಿಮ್ ತಂಗಿನ. ನೀನು ರವಿ ವರ್ಮನ್ ತಂಗಿ ತಾನೆ? ಅವನ್ ನಿನ್ನ ಪ್ರೀತಿಯಿಂದ ಪಾಪು ಪಾಪು ಅಂತ ಕರೀತಿರ್ಲಿಲ್ವಾ? ಇದೆಲ್ಲ ನಿಮ್ಗೆ ಹ್ಯಾ ಗೊತ್ತು? ಇದನ್ನೇ ದೇವರ ಮಾಯೆ ಅನ್ನೋದು. ಕಣ್ಣಕ್ ಕಾಣದೇ ಇರೋದು ಕೂಡ ಹೃದಯ ಗೊತ್ತಾಗುತ್ತೆ. ಬೊಂಬಾಯಲ್ಲಿದ್ದಾಗ ನಮ್ ತಂದೆನು ರವಿ ವರ್ಮನು ತುಂಬಾ ಸ್ನೇಹಿತರಾಗಿದ್ರು. ನಿಜ? ಅಣ್ಣ ನೆನ್ಸ್ಕೊಂಡಾಗೆಲ್ಲ ಬೊಂಬಾಯ್ಗೆ ಹೋಗ್ತಾ ಇದ್ದ. ನಮ್ಮನೇಲಿ ನಿಮ್ ಫ್ಯಾಮಿಲಿ ಫೋಟೋ ಇದೆ. ನಮ್ ತಂದೆ ಹೇಳ್ತಿದ್ರು ನಿನ್ ಮರೆಯದೆ ಆಗಾಗ ರವಿ ವರ್ಮನ ಮನೆಯವ್ರನ್ನ ವಿಚಾರಿಸ್ತಿರುವಂತ. ನಾನು ಇಲ್ಲಿಗೆ ಬಂದಾಗ್ನಿಂದ ನಿನ್ನು ಅಮ್ಮನ್ನು ತುಂಬಾ ಕಡೆ ಹುಡುಕದೆ, ಆದ್ರೆ ನಿಮ್ ಸುಳುವೇ ಸಿಗ್ಲಿಲ್ಲ. ಜನರ ದೃಷ್ಟಿಯಲ್ಲಿ ನಾವ್ ಯಾವತ್ತೋ ಸತ್ತು ಹೋಗಿದ್ದೀವಿ. ಅಣ್ಣನ ಆಸ್ತಿಯೆಲ್ಲ ಯಾರೂ ನುಂಗಾಕ್ಬಿಟ್ರು, ನಾವು ಬೀದಿ ಪಾಲಾದ್ವಿ. ಅಮ್ಮ ಇಲ್ಲಿ, ನಾನು ಅವ್ರು ನೋಡ್ಬೇಕು. ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಮಾತಿಲ್ಲ ಕತೆ ಇಲ್ಲ. ಅಣ್ಣ ಸತ್ತಾಗಿಂದ ಅವಳ ಬುದ್ಧಿಭ್ರಮಣೆಯಾಗಿ ಯಾವಾಗ್ಲೂ ಅವನ್ ಫೋಟೋನೇ ನೋಡ್ತಾ ಕೂತಿರ್ತಾಳೆ. ಜ್ಯೋತಿ, ನನ್ನ ನಮ್ಮನ ಹತ್ರ ಕರ್ಕೊಂಡು ಹೋಗ್ತೀಯಾ? ಹ. ಅದೇ ನಮ್ಮನೆ, ಅಲ್ಲಿ ನಾನು ಅಮ್ಮ ನನ್ನ ಎರಡು ಮಕ್ಕಳು ಇದ್ದೀವಿ. ನನಗ್ ಮದ್ವೆ ಆದ ಮೂರನೇ ವರ್ಷನೇ ನನ್ ಗಂಡ ತೀರ್ಕೊಂಡ್ರು, ನಾನು ವಿಧವೆ ಆದೆ. ಏ, ನನ್ ಲಂಗಕ್ಕೆ ಸೋಪ್ ಹಾಕ್ತಾ ಹೋಗಿದ್ದೀಯೇನೋ, ಕೊಲೆ ಆಗುತ್ತೇನೋ? ನಿಮ್ ತಾತ ಕೊಡ್ತೇನೆ ಸೋಪು. ತಾತನ ವಿಷಯ ಮಾತಾಡ್ತೀಯಾ? ತಾಳ ಅಜ್ಜಿ ಹೇಳ್ತೀನಿ. ಅಜ್ಜಿಗೆ ಹೇಳ್ತೀಯಾ? ಹೇಳೋಗು. ಅಜ್ಜಿಗೆ ಯಾರು ಇಲ್ಲಿ ಎದ್ರಲ್ಲ. ಅಜ್ಜಿಗೆ ಕಿವಿನೂ ಕೇಳಿಸಲ್ಲ, ಮಾತಾಡೋಕ್ಕೂ ಬರಲ್ಲ. ನಮ್ಮ ಅಜ್ಜಿ ದೇವ್ರಂತವ್ರು, ದೇವ್ರು ಗಪ್ಚಿಪ್, ಅಜ್ಜಿನೂ ಗಪ್ಚಿಪ್. ಅಮ್ಮನ್ ನೋಡಿದ್ರ ಯಾವಾಗ್ಲೂ ಹೀಗೆ ಅಣ್ಣನ್ ಫೋಟೋನೇ ನೋಡ್ತಿರ್ತಾಳೆ, ಮಾತಿಲ್ಲ ಕತೆ ಇಲ್ಲ. ರವಿ, ಇಷ್ಟು ವರ್ಷ ಈ ಅಮ್ಮನ್ ಬಿಟ್ಟು ಎಲ್ಲಿ ಹೋಗಿದ್ದೆಪ್ಪ? ನನಗ್ ಗೊತ್ತಿತ್ತು ನೀನ್ ಬಂದೇ ಬರ್ತೀಯ ಅಂತ. ಜ್ಯೋತಿ ನೋಡಿದ್ಯಮ್ಮ, ನಮ್ ರವಿ ಬಂದ್ಬಿಟ್ಟಿದ್ದಾನೆ. ಯಾಕಮ್ಮ ಸುಮ್ಮನೆ ಆಗ್ಬಿಟ್ಟೆ? ಸಂತೋಷದಲ್ಲಿ ಮಾತಾಡೋಕಾಗ್ತಾ ಇಲ್ವಾ? ನಮ್ ರವಿ. ರವಿ ತಾಯಿ, ಇವ್ರು ರವಿ ಅಲ್ಲ, ಇವ್ರು ಯಾರೋ ಬೇರೆ. ಉಚ್ಚ ಬಾಯಿ, ಸುಳ್ಳು ಹೇಳ್ತಾ ಇದ್ಯಾ? ಇವನು ನನ್ ಮಗ ರವಿನೇ. ಅಮ್ಮ ನಿಂಗೆ ಹುಷಾರಿಲ್ಲ, ಬಾ ಅಮ್ಮ. ಸಾಕು ಸುಮ್ಮನಿದೆ, ನನಗೇನು ಆಗಿಲ್ಲ. ನನ್ ಮನಸ್ಸು ಹೇಳ್ತಾ ಇದೆ ಇವನೇ ನನ್ ಮಗ ಅಂತ. ದೇವ್ರು ಯಾರಿಗ್ ಬೇಕಾದ್ರೂ ಮೋಸ ಮಾಡ್ಬೋದು, ಹೆತ್ತ ತಾಯಿಗೆ ಮೋಸ ಮಾಡೋಕ್ಕಾಗಲ್ಲ. ಅಮ್ಮ ಇವ್ರ ಅಣ್ಣ ಅಲ್ಲ ಅಮ್ಮ, ಬೇರೆ ಯಾರು ಅಮ್ಮ. ಅಯ್ಯೋ, ನಿನ್ ಕಣ್ಣಿಗೆ ಹಾಕೊಂಡಿರ್ಬೇಕು. ತಾಯಿ ಚಾಮುಂಡೇಶ್ವರಿ, ನೀನಾದ್ರೂ ಇವ್ರಿಗೆ ಹೇಳಮ್ಮ ಇವನೇ ನನ್ ಮಗ ಅಂತ. ಬಿಡಿ ಬಿಡಿ, ನನ್ನ ಮಗನಿಂದ ನನ್ನ ದೂರ ಮಾಡ್ಬೇಡಿ. ರವಿ ನೀನಾದ್ರೂ ಇವ್ರಿಗೆ ಹೇಳೋ ನೀನೇ ನನ್ ಮಗ ಅಂತ. ಜ್ಯೋತಿ ಅವನ್ ಬಿಡು.
ಇವ್ರ ಆರೋಗ್ಯ ಸರಿಯಾಗಿಲ್ಲ, ಅದ್ರ ಚಿಂತೆ ನಿಮಗ್ ಬೇಡ, ದಯವಿಟ್ಟು ಹೊರಗಡೆ ಹೋಗಿ. ನನ್ನ ಹತ್ರ ಮಾತಾಡಲ್ವಾ? ನೀನ್ ನನ್ ಮಗ ರವಿ ಅಲ್ವೇನೋ? ಹೌದಮ್ಮ, ನಾನೇ ನಿನ್ ಮಗ ರವಿ. ಯಾರು ನನ್ನನ್ನು ಗುರ್ತು ಹಿಡಿಲಿಲ್ಲ, ಆದ್ರೆ ನೀನ್ ನನ್ನ ಹೆತ್ತ ತಾಯಿ ಅಲ್ವಾ, ಅದಕ್ಕೆ ಗುರ್ತು ಹಿಡಿದ್ಬಿಟ್ಟೆ. ರವಿ ರವಿ ರವಿ, ಇನ್ಮೇಲೆ ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ತಾನೆ? ಇಲ್ಲಮ್ಮ, ಇನ್ಮೇಲೆ ನೀನ್ ನನ್ ಮಾತು ಕೇಳ್ತೀಯ ತಾನೆ? ಇನ್ಮೇಲೆ ನೀನ್ ಹೇಳ್ದಾಗೆ ನಾನು ಕೇಳ್ತೀನಿ. ಹಾಗಾದ್ರೆ ಬಾ, ವಿಶ್ರಾಂತಿ ತಗೋ. ನೀನ್ ಬಂದಿಯಲ್ಲಪ್ಪ, ನನಗಿನ್ನೇನು ಯೋಚನೆ ಇಲ್ಲ, ನಿಶ್ಚಿಂತೆಯಾಗಿ ಮಲ್ಕೊಳ್ತೀನಿ. ಮಲ್ಕೋಮ್ಮ. ಅಮ್ಮ, ಯಾರಮ್ಮ ಇವರು? ನಾನ್ ನಿನ್ ಸೋದರ ಮಾವ ಕಣಪ್ಪ, ಇನ್ಮೇಲೆ ನೀವೆಲ್ಲ ನನ್ ಮನೇಲೇ ಇರಬೇಕು. ರಾಜ ಅಮ್ಮ, ತಂಗಿ ಎಲ್ಲ ಸಿಕ್ಬಿಟ್ರು. ಓ ಮೈ ಗಾಡ್ ರಾಜ, ಇವತ್ತಿನಿಂದ ನಿನ್ನ ದುಃಖದ ದಿನಗಳು ಮುಗಿದೋದ್ವಪ್ಪ, ಇನ್ನು ಮೇಲೆ ನಿನಗೆ ಯಾವಾಗಲೂ ಸುಖ ಸಂತೋಷನೇ. ಕಾಮಿನಿ ದೇವಿ, ನೋಡ್ತಾ ಇರು ಈ ಆಂಟೋನಿ ನಿನ್ನ ಹೇಗೆ ಹೇಗೆ ಆಟ ಆಡಿಸ್ತಾನೆ ಅಂತ. ಶಿಕ್ಷೆ, ಕಾನೂನು ಅವಳನ್ನು ಬಿಟ್ಟಿರಬಹುದು, ಆದ್ರೆ ನಾನು ಮಾತ್ರ ಅವಳನ್ನು ಬಿಡಲ್ಲ. ಅವಳು ಮಾಡಿರೋ ಕೊಲೆಗೆ ತಕ್ಕ ಶಾಸ್ತಿ ಮಾಡೇ ಮಾಡ್ತೀನಿ. ತಪ್ಪು ರಾಜ, ತಪ್ಪು. ಅವಳು ಕೊಲೆ ಮಾಡಿದಾಳೆ ಅನ್ನೋದಕ್ಕೆ ಯಾವ ಸಾಕ್ಷಿನೂ ಇಲ್ಲ. ಹಾ, ಒಂದು ಸಾಕ್ಷಿ ಇದೆ, ಒಂದೇ ಒಂದು ಸಾಕ್ಷಿ, ಅದು ಆ ದೇವರು. ಆದ್ರೆ ಅವನ ಸಾಕ್ಷಿ ಹೇಳಲ್ಲ. ಅವಳನ್ನ ಗುಂಡಿಟ್ಟು ಕೊಲ್ಲಬಾರದು, ನರಳಿಸಿ ನರಳಿಸಿ ತನ್ನ ತಪ್ಪನ್ನ ತಾನೇ ಒಪ್ಕೊಳ್ಳೋ ಹಾಗೆ ಮಾಡ್ಬೇಕು. ಹಾ, ಅದೊಂದೇ ದಾರಿ. ಹಲೋ ಮೈದಿಯ, ನಾನು ರಾಜ ಮಾತಾಡ್ತಿದ್ದೀನಿ. ರಾಜ, ಹೌ ನೈಸ್ ಟು ಹಿಯರ್ ಫ್ರಮ್ ಯು. ನಿನ್ನನ್ನು ನೋಡ್ಬೇಕು ಅಂತ ನಂಗೆ ತುಂಬಾ ಆಸೆ ಆಗ್ತಾ ಇದೆ. ನಿನಗೆ ಆಸೆ ಆಗ್ತಿದೆ ಅಂತಾನೆ ನಾನು ಆಸೆ ಮೇಲೆ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೀನಿ. ದಿಸ್ ಇಸ್ ಮೈ ಪರ್ಸನಲ್ ಇನ್ವಿಟೇಷನ್ ಟು ಯು. ಯು ಆರ್ ಮೈ ಚೀಫ್ ಗೆಸ್ಟ್, ಓಕೆ? ಖಂಡಿತ ಬರ್ತೀಯಲ್ಲ ಸ್ವೀಟ್ ಹಾರ್ಟ್? ಓಕೆ, ಡೆಫಿನೆಟ್ಲಿ ವೆಲ್ಕಮ್. ಆಸೆಯು ಇಲ್ಲದೆ ಜಗವೇ ಇಲ್ಲ, ಆಸೆಯ ದುಃಖದ ಮೂಲ. ಬುದ್ಧಂ ಶರಣಂ ಗಚ್ಚಾಮಿ, ಆಸೆಯ ಬಿಡಿಸೋ ಮಹಾಸ್ವಾಮಿ. ಬುದ್ಧಂ ಶರಣಂ ಗಚ್ಚಾಮಿ, ಆಸೆಯ ಬಿಡಿಸೋ ಮಹಾಸ್ವಾಮಿ. ಕಣ್ಣಿನಲ್ಲಿ ದೊಡ್ಡ ಉಂಟೆ ಹೋದರು ಹೋಗಬಹುದು, ಅಯ್ಯೋ ಜನರಿಗೆ ದುಡ್ಡಿನದೆ ಹೋಗದು. ಚಟ ಹತ್ತಿ ಉರಿಯೋ ಹೆಣ ಬೇರೆ ಎತ್ತರೂ ಎಳಬಹುದು. ಅಮ್ಮಮ್ಮೋ ಕಣ್ಣಿಗೆ ಹೆಣ್ಣಿನದೆ ಸಾಯದು, ಭೂಮಿಗೆ ಮುಟ್ಟು ಬಂದರೆ
ರೇಷನ್ ಕೋಳಾಯಲ್ಲಿ ಹಾಲು ಬಂದು ನಿಂತು ಹೋಗಬಹುದು. ಆಸೆಯ ಹಿಂದಿನ ಕಣ್ಣ ನೀರು ನಿಲ್ಲದು. ರೇಷನ್ ಕಾರ್ಡಿನಲ್ಲಿ ಒಳ್ಳೆ ಅಕ್ಕಿ ಸಿಕ್ಕರೊಂದು ಸಿಕ್ಕಬಹುದು. ಆಸೆಯ ಕ್ಯೂವಿಗೆ ಎಲ್ಲೂ ಕೊನೆಯ ಸಿಕ್ಕದು. ಬರಗಾಲ ನಿಂತು ಹೋದರೆ ಯುದ್ಧಗಳೆ ಇಲ್ಲವಾದರೆ ಜನಸಂಖ್ಯೆ ಕಡಿಮೆಯಾದರೆ ಬೆಲೆಯೆಲ್ಲ ಇಳಿದು ಹೋದರು. ಆಸೆ ಎಲ್ಲುವ ಸರಕು ಧಾರಣೆಗೆ ಕೆಳಗೆ ಇಳಿಯುವ ಆಸೆ ಕಾಣನೆ ಭೂಲೋಕವೆಲ್ಲ ಸುತ್ತಿ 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 ಬಂದೆ. ಆಸೆಯ ಮೂಟೆಯನ್ನು ಬಂದು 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 ತಂದೆ. ಅಜ್ಜಿಗೆ ಅರಿವೆ ಆಸೆ, ಅಪ್ಪನಿಗೆ ಅಮ್ಮನ ಆಸೆ, ಅಮ್ಮನಿಗೆ ಮಕ್ಕಳ ಆಸೆ, ಮಕ್ಕಳಿಗೆ ತಾತನ ಆಸೆ, ತಾತನಿಗೆ ಅಜ್ಜಿಯ ಆಸೆ, ಅಜ್ಜಿಗೆ ತಾತನ ಆಸೆ. ಆಸೆಯು ಇಲ್ಲದೆ ಜಗವೇ ಇಲ್ಲ. ಆಸೆಗೆ ದುಃಖದ I'm so happy, so happy. Hey, look at me. ನಾನ್ ಮತ್ತೆ ಮದುವೆ ಮಾಡ್ಕೋಬೋದಾ? Thank you. Good night. ನಿನ್ನ ಕೆಣಕೋಕ್ ಬಂದ್ರು ಅವ್ರನ್ನ ಕೊಲ್ದೆ ಬಿಡೋಲ್ಲ ಈ ರಾಜ. ಯಾಕೆ? ನಾನು ನಿನ್ನ ಮೇಲೆ ಇಟ್ಟಿರೋ ಪ್ರೀತಿಗೋಸ್ಕರ. ನನಗೆ ನಿನ್ನ ಐಶ್ವರ್ಯ ಬೇಡ, ಅಂತಸ್ತು ಬೇಡ. ಇನ್ನೇನ್ ಬೇಕು? ನಿನ್ನ ಪ್ರೀತಿ, ನಿರ್ಮಲವಾದ ಪ್ರೀತಿ. ರಾಜ, ವೆಲ್ ಡನ್ ಜಗು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೆ. ತಗೋ ಕಮಾ. ಥ್ಯಾಂಕ್ ಯು. Thank you.
ರಾಗ ನಿನಗೆ ಹೇಗ್ ಗೊತ್ತು? ತುಂಬಾ ವರ್ಷಗಳಿಂದ ಗೊತ್ತು. ಯಾಕೆ? ಈ ರಾಗದ ಹಿಂದೆ ಒಂದು ಕಥೆನೇ ಇದೆ. ಯಾರ ಕಥೆ? ನನ್ನ ಗಂಡ ರವಿವರ್ಮನ ಕಥೆ. ರವಿವರ್ಮ? ಈ ರಾಗ ಅಂದ್ರೆ ಅವ್ರ ಪ್ರಾಣ. ರಾಜಾ ಪ್ಲೀಸ್, ಈ ರಾಗ ಮನಸ್ಸಿಗೆ ತುಂಬಾ ಬೇಜಾರಾಯ್ತಾ? ಸರಿ, ಇನ್ಮೇಲೆ ಈ ರಾಗನ ಯಾವತ್ತೂ ನೋಡ್ಸಲ್ಲ. ನೈಸ್ ಆಫ್ ಯು. ಏನ್ ನೋಡ್ತಿದ್ಯಾ? ನಿನ್ ಇತಿಹಾಸ ಏನ್ ಬರ್ತಿದೆ? ನೀನು ಒಬ್ಬ ವ್ಯಕ್ತಿ ಕೊಲೆ ಮಾಡಿದ್ಯಾ? ಕೊಲೆ? ಹಾ, ನನ್ನನ್ನು ಕೊಲೆ ಮಾಡಿದ್ಯಾ? ವಾಟ್? ನಿನ್ನ ಬ್ಯೂಟಿಯಿಂದ ನಾನು ಕೊಲೆ ಮಾಡಿದ್ಯಾ? ಹಾ, ಈಗ ಅರ್ಥ ಆಯ್ತು ಮಿಸ್ಟರ್ ರಾಜ ಅವ್ರ ಗೋಬಿರಾಯ್ ಅವ್ರ ಟೆಲಿಗ್ರಾಮ್ ಯಾಕೆ ತಲುಪ್ಲಿಲ್ಲ ಅಂತ. ಯು ಹ್ಯಾವ್ ಮಿಸ್ಟೇಕನ್. ಟೆಲಿಗ್ರಾಮ್ ಸಿಕ್ಕಿದ್ರು ಏನು ಪ್ರಯೋಜನ ಆಗ್ತಿರ್ಲಿಲ್ಲ. ಅಂದ್ರೆ ನೀನು ಒಬಿರಾಯ್ನ ಬಿಡ್ಬೇಕು ಅಂತ ನಿರ್ಧಾರ ಮಾಡಿದೀನ? ಹಾ, ಒಬಿರಾಯ್ನ ನಂಬಿದ್ರೆ ಆಸ್ತಿ ಅಂತಸ್ತು ಹೆಸರು ಅದೆಲ್ಲ ತಾತ್ಕಾಲಿಕವಾದದ್ದು, ಅಶಾಶ್ವತವಾದದ್ದು, ಚಿಂತೆ ತರುವಂತದ್ದು. ಒಬಿರಾಯ್ ನಿನ್ ಮೇಲೆ ಕೇಸ್ ಹಾಕ್ತಾನೆ. ನಾನು ಸುಮ್ಮನಿರ್ತೀನಿ, ನಾನು ಹೋಗ್ತಾ ಇದ್ದೀನಿ. ನಾನ್ ನಿನ್ ತಡೆಯಲ್ಲ. ಗುಡ್ ಬೈ. ಯಾರದು? ನನ್ನ ದೃಷ್ಟದ ಮೇಲೆ ಕುಣಿತಾ ಇದ್ದವನ ಸೆಕ್ರೆಟರಿ. ನನ್ನ ದೃಷ್ಟ ಈ ಮನೆಯಲ್ಲಿದೆ ಅಂತ ಅವನಿಗೇನು ಗೊತ್ತು? ನನಗೆ ಈ ಮನೆಯಲ್ಲಿರೋದಕ್ಕೆ ಭಯ ಆಗ್ತಿದೆ ರಾಜ. ಬಾ, ಹೊರಗಡೆ ಹೋಗಿ ಸುತ್ತಾಡ್ಕೊಂಬರೋಣ, ಎಲ್ಲ ಸರಿ ಹೋಗುತ್ತೆ. ಗಾಡಿ ಕೈ ಕೊಡ್ತು ರಾಜ. ಈಗೇನ್ ಮಾಡೋದು? ಏನಾಗಿದೆ? ರೇಡಿಯೇಟರ್ ಅಲ್ಲಿ ನೀರಿಲ್ಲ, ಈಗ ತರ್ತೀನಿ. ಬೆವರ್ತಿದೆಯಲ್ಲ, ಏನಾಯ್ತು? ಅಲ್ಲಿ ಭೂತ. ಭೂತ? ಭೂತಾನೂ ಇಲ್ಲ, ಪ್ರೇತಾನೂ ಇಲ್ಲ. ನೋ ರಾಜ, ನಾನು ನಿಜವಾಗ್ಲೂ ನೋಡಿದೆ. ಭೂತಗಳು? ಭೂತಗಳಲ್ಲ, ಮನುಷ್ಯ ಮಾಡಿರೋ ಪಾಪಗಳು ಭೂತಾಕಾರ ತಾಳಿ ಒಬ್ಬನೇ ಇದ್ದಾಗ ಹಿಂಸಿಸುತ್ತವೆ. ನಂಗೇನು ಕಾಣಿಸ್ತಾನೆ ಇಲ್ವಲ್ಲ, ನಿಂಗೆಲ್ಲೋ ಹುಚ್ಚಿಡ್ತಿದೆ. ಡೋಂಟ್ ವರಿ, ನಾನಿರೋವಾಗ ನಿಂಗೇನು ಆಗಲ್ಲ. ಜೈ ಕಾಳಿಕಾ ಮಾತಾ. ರಾಣಿ ಕಾಮಿನಿ ದೇವಿ, ನೀನು ಹೊಡಿತೀಯ ಗೋತ.
ನೀವು ಮೇಲಿಂದ ಮೇಲೆ ನಿದ್ರೆ ಮತ್ತೆ ತಗೊಳ್ಬಾರ್ದು ಅಂತ ಡಾಕ್ಟರ್ ಹೇಳಿದಾರಲ್ಲಮ್ಮ. ನಿನಗೆ ಆಗದಲ್ಲ, ಹೋಗು ಗೋವಿ. ಏ ಅವರಿಬ್ರು ಬಂದ್ರು ಕಣೆ, ನನ್ಗಲ್ಲಿ ನೋಡಕ್ ಆಗಲ್ಲ. ನೀವೇ ನೋಡಿ ಹೇಳ್ರಿ ಅವ್ರು ಏನ್ ಮಾಡ್ತಿದಾರೆ ಅಂತ. ರಾಜ ಕಾರಿಂದ ಇಳಿತಿದ್ದಾನೆ. ಆಮೇಲೆ ಅವನು ಇಳಿದ್ಬಿಟ್ಲು. ಆಮೇಲೆ ರಾಜ ಅವನ ಹತ್ರ ಬರ್ತಿದ್ದಾನೆ. ಆಮೇಲೆ ಕೈ ಹಿಡ್ಕೊಂಡ್ಲು ಕಣೆ. ಆಮೇಲೆ ಅಯ್ಯೋ ಇಬ್ರು ತಬ್ಬಿಟ್ರು. ಆಮೇಲೆ ಅವ್ರಿಬ್ರು ಒಳಗಡೆ ಹೊರಟೋದ್ರು. ಸಮಯ ಸಿಕ್ಕಾಗ ನಿನ್ ಜೀವನದ ವಿಷಯ ಮತ್ತೆ ನಿನ್ ಗಂಡನ ವಿಷಯ ಹೇಳ್ತೀನಿ ಅಂದಿದ್ಯಲ್ಲ. ಹೇಳ್ತೀನಿ, ಆದ್ರೆ ಈಗಲ್ಲ. ಯಾಕೆ? ನಿನ್ನಲ್ಲಿ ನನಗಿನ್ನು ಪೂರ್ತಿ ನಂಬಿಕೆ ಬಂದಿಲ್ಲ. ನಂಬಿಕೆ ಬರಬೇಕಾದ್ರೆ ಈ ಪ್ರೇಮಿ ಈ ಪ್ರೇಯಸಿಗೆ ಏನ್ ಮಾಡ್ಬೇಕು? ಚಿತ್ರ ನನ್ ಜೊತೆ ಜೇಟ್ ಆಡಿ ಅವ್ರ ಜೊತೆ ಪ್ರೀತಿ ಮಾಡ್ತೀಯಾ? ನನ್ನ ಮುಚ್ಚೆ ಅವ್ರ ಜೊತೆ ಸರ್ಸ ಆಡ್ತೀಯಾ? ನೀನು ಮೋಸ್ಕರ ನನ್ ಮೇಲೆ ಎಷ್ಟು ಕೋಪ ನೋಡವಳಿಗೆ. ನೀನ್ ಅವಳನ್ನ ಮದ್ವೆ ಮಾಡ್ಕೊತೀನಿ ಅಂತ ಮಾತು ಕೊಟ್ಟಿದ್ಯಾ? ಇವಳನ್ನ ನಾನು ಮದ್ವೆ ಆದ್ರೆ ನನ್ ಜೀವನಾನೇ ಹಾಳು ಮಾಡ್ಬಿಡ್ತಾಳಷ್ಟೇ. ಇದೇ ಒಬ್ಬ ಹೆಂಗಸ್ಗೂ ಒಂದು ಹುಡುಗಿಗೂ ಇರೋ ವ್ಯತ್ಯಾಸ. ಈ ದಿನ ಯಾವತ್ತಾದ್ರೂ ಬಂದೇ ಬರುತ್ತೆ ಅಂತ ನನಗ್ ಗೊತ್ತಿತ್ತು. ರಾಜ ನನಗ್ ನೀನ್ ಬೇಕು. ಐ ವಾಂಟ್ ಯು ರಾಜ, ಐ ಲವ್ ಯು. ರಾಜ ಅನುಮತ ಅನುಮತ ಆಗಿ ಹೋಯ್ತು. ಏನಾಯ್ತು? ಚಿತ್ರ ಮನಿ ಬಿಟ್ಟು ಓಡಿ ಹೋಗಿದ್ದಾಳೆ. ಯಾಕೆ? ಈ ಕಾಗದ ಓದು ಗೊತ್ತಾಗತ್ತೆ. ಅಂಟೋನಿ ಕೂಡ ಅವಳನ್ನ ಹುಡ್ಕೊಂಡು ಹೋಗಿದ್ದಾನೆ. ಅಂಕಲ್, ಜೀವನದಲ್ಲಿ ನನ್ ಮೋಸ ಹೋದೆ. ನನ್ ಲವ್ ಮಾಡಿದ್ ರಾಜ ಈಗ ಇನ್ನೊಬ್ಳ ಜೊತೆ ಸರ್ಸಾಡ್ತಿರೋದನ್ನ ನೋಡಿ ನನ್ನ ಹೃದಯ ಒಡೆದು ಹೋಯ್ತು. ನನ್ನನ್ನು ಹುಡುಕ್ಬೇಡಿ, ನನ್ ಸತ್ತೆ ಅಂತ ತಿಳ್ಕೊಳ್ಳಿ. ಇಂತಿ ಚಿತ್ರ. ಜೀವನ ಅನ್ನೋದು ರೋಮಿಯೋ ಜೂಲಿಯೆಟ್ ನಾಟಕ ಅನ್ಕೊಂಡ್ಯಾ? ನೀನೇನ್ ಲೈಲ ಅಪರಾವತಾರನ? ಅವನು ರಾಣಿ ಕಾಮಿನಿ ದೇವಿ ಎಷ್ಟು ಚಕ್ಕಂದ ಆಡ್ತಿದ್ದಾರೆ ಅನ್ನೋದು ನಿನಗೆ ಏನ್ ಗೊತ್ತು? ನಾನೇ ಚಕ್ಕಂದ ಆಡು ಅಂತ ಕಳಿಸಿದ್ದೀನಿ. ಯಾಕೆ? ನಿನಗೋಸ್ಕರ. ನಮಗ್ ಸೇರ್ಬೇಕಾದ ಲಕ್ಷಾಂತರ ರೂಪಾಯಿ ಹಣ ಆ ಕಾಮಿನಿ ದೇವಿ ಹತ್ರ ಸಿಕ್ಕಾಕೊಂಡಿದೆ. ಮದ್ವೆಗೆ ಹಣ ಬೇಡವಾ? ಯಾರ ಮದ್ವೆಗೆ? ನಿನ್ನ ರಾಜನ ಮದ್ವೆಗೆ. ನಿನ್ನಯ ಸಂಯಮವು ಮೀರುತ್ತಿದೆ, ಮುತ್ತಿನ ಹಾರತಿ ನೀಡುವೆನಾ?
ಮುದ್ದೆ ಪ್ರಥಮ ಅದುವೇ ಜಗದ ನಿಯಮ ಮದುವೇ ಪ್ರಥಮ ಅದುವೇ ಜನರ ನಿಯಮ ಕಣ್ಣಲ್ಲಿದೆ ಇರುವ ದಾರಿಗಳು ಮುತ್ತಲ್ಲಿದೆ ಹಾರುವ ಮನಸ್ಸಿಗೆ ಚುಂಬನವಾ ನೀಡಬಾರದೆ ನೀಡಬಾರದೆ ದೂರದ ಸ್ನೇಹದಲ್ಲಿ ಪ್ರೇಮವಿದೆ ನೋಡುವ ನೋಟದಲ್ಲಿ ಮೋಹವಿದೆ ಸೇರಲು ಕಾಯುವ ವಿರಹದಲ್ಲಿ ಮುತ್ತೆ ಪ್ರಥಮ ಅದುವೇ ಜಗದ ನಿಯಮ ಮದುವೆ ಪ್ರಥಮ ಅದುವೇ ಜನರ ನಿಯಮ ಆ ಸೂರ್ಯ ಕಿರಣಗಳು ಹಸಿರು ಭೂಮಿಯನ್ನು ಚುಂಬಿಸದೆ ಸಾಗರದ ಅಲೆಗಳಿವು ಮರಳ ತೀರವನ್ನು ಚುಂಬಿಸದೆ ಶೇಂಕರಿಸು ದುಂಬಿಗಳು ನಗುವ ಹೂಗಳನ್ನು ಮುದ್ದಿಸದೆ ಮಾಡ್ಕೋತಿಯಾ ವೆರಿ ಗುಡ್ ವೆರಿ ಗುಡ್ ಚಿತ್ರ ಒಳ್ಳೆ ಹುಡುಗಿ ಮಾಡ್ಕೋ ಮಾಡ್ಕೋ ನೋಡಿ ಮಿಸ್ಟರ್ ರಾಜ ವರ್ಮಾ ಹೈಸ್ಕೂಲ್ ಸಿಲ್ವರ್ ಜುಬ್ಲಿಗೆ ಒಂದು ಚಾರಿಟಿ ಶೋನ ಏರ್ಪಾಡ್ ಮಾಡ್ಬೇಕು ಅಂತಿದ್ದೀವಿ ನೀವು ಈ ಶೋನಲ್ಲಿ ಹಾಡಿದ್ರೆ ಲಕ್ಷಾಂತರ ರೂಪಾಯಿ ಕಲೆಕ್ಟ್ ಮಾಡಬಹುದು ಅನ್ನೋ ನಂಬಿಕೆ ನಮಗಿದೆ ಚಿತ್ರ ಸ್ಕೂಲ್ಗೆ ಸಹಾಯ ಬೇಕು ಅಂದ್ರೆ ನಾನು ಖಂಡಿತ ಹಾಡ್ತೀನಿ ಥ್ಯಾಂಕ್ ಯು ವೆರಿ ಗುಡ್ ವೆರಿ ಗುಡ್ ಯು ಆರ್ ಎ ವೆರಿ ಗುಡ್ ಬಾಯ್ ನೋಡು ನಿಮ್ ದೃಷ್ಟಿಯಲ್ಲಿ ನಿಮ್ ತರನೇ ಇರೋ ಒಂದು ಒಳ್ಳೆ ಹುಡುಗ ನೋಡ್ಕೊಳಪ್ಪ ನನಗೂ ಮದುವೆಗೆ ಬಂದಿರೋ ಮಗಳಿದ್ದಾಳೆ ವಿಲ್ ಯು ಶಟ್ ಯುವರ್ ಮೌತ್ ನಾವಿಲ್ಲಿ ಪ್ರೋಗ್ರಾಮ್ ವಿಚಾರ ಮಾತಾಡ್ತಾ ಇದೀವಿ ಮಿಸ್ಟರ್ ರಾಜ ರಾಣಿ ಕಾಮಿನಿ ದೇವಿ ಅವರು ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ ಅದೇ ದಿನ ರವಿವರ್ಮ ಮೆಮೋರಿಯಲ್ ಹಾಲ್ನ ಉದ್ಘಾಟನಾ ಸಮಾರಂಭ ಕೂಡ ಇಟ್ಕೊಂಡಿದ್ದೀವಿ ರವಿವರ್ಮ ಮೆಮೋರಿಯಲ್ ಹಾಲ್ ಐ ವಿಲ್ ಕಮ್ ಐ ವಿಲ್ ಡೆಫಿನೆಟ್ಲಿ ಕಮ್ ಹಲೋ ಹಲೋ ಯಾರು ಯಾರು ಕಾಮಿನಿನಾ ನಾನು ರವಿವರ್ಮ ಮಾತಾಡ್ತಿದ್ದೀನಿ ನಿನ್ನ ಗಂಡ ರವಿವರ್ಮ ಕಣೆ ಟೆಲಿಫೋನ್ ಅಲ್ಲಿ ಮುಖ ಕಾಣಿಸಲ್ಲ ನಿಜ ಧ್ವನಿ ಕೇಳದ್ಮೇಲೂ ಗುರು ಸಿಗ್ಲಿಲ್ವಾ ನಾನು ರಾಜ ತಮಾಷೆ ಅಲ್ಲ ಕಾಮಿನಿ ನಾನು ರವಿವರ್ಮನೇ ಆಗಿರ್ಬೋದು ಕಾರಣ ಇದೆ ನೀನು ಕೊಲೆ ಮಾಡಿದೋಳು ನಾನು ಕೊಲೆ ಮಾಡಿಸ್ಕೊಂಡು ಸಾಕ್ಷಿ ಇಲ್ಲದೆ ಇದ್ರು ನಾನು ನ್ಯಾಯಾಲಯಕ್ಕೆ ಹೋಗಬಲ್ಲ ನಿನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬಲ್ಲ ನೀನೇ ಕಾಳಿಂಬಿ ಜೀಪ್ ರೇಡಿಯೇಟರ್ಲಿ ನೀರು ಖಾಲಿಯಾಗಿತ್ತು ನಿನ್ನ ಗಂಡನಿಗೆ ನೀನೇ ಕೈ ಕೊಟ್ಟೆ ಅವನ ಮೇಲೆ ಜೀಪ್ ಬಿಟ್ಟು ಕೊಲೆ ಮಾಡಿದೆ ಇಲ್ವಲ್ಲ ನಾನು ಇಲ್ಲೇ ಇದ್ದೀನಿ ನಾನ್ ನಿನ್ ಸಾಯೋಕ್ ಬಿಡಲ್ಲ ರಾಜ ನನ್ನ ಹುಚ್ಚ ಹಿಡಿದ್ಬಿಡುತ್ತೆ ಹಿಡಿಯಲ್ಲ ಹುಚ್ಚು ಹಿಡಿದಿದೆ ಯಾರು ನೀವು ಸರ್ ಜೋಡಾನ ಚಮಚಾಗಳು ಚಮಚಾಗಳಿಗೆ ಇಲ್ಲೇನ್ ಕೆಲಸ ಸರ್ ಜೋಡ ನಿನ್ನನ್ನು ಕರ್ಕೊಂಬ ಅಂತ ಹೇಳಿದಾರೆ ಯಾಕೆ ಅವರಿಗೆ ನಿಮ್ಮಿಬ್ಬರ ಪ್ರೇಮದ ವಿಷಯ ತಿಳಿದಿದೆ ಅದಕ್ಕೆ
ಇಟ್ಸ್ ಮೈ ಪ್ರೈವೇಟ್ ಲೈಫ್ ಯು ಅಂಡರ್ಸ್ಟ್ಯಾಂಡ್ ಸರ್ ಜೋಡಾನ ಚಮಚಗಳಿಗೆ ಮತ್ತು ಚಮಚಿಗಳಿಗೆ ಯಾವುದೇ ರೀತಿಯಾದ ಪ್ರೈವೇಟ್ ಲೈಫ್ ಇಲ್ಲ ಅನ್ನೋದು ನಿನಗೆ ಗೊತ್ತಿಲ್ವಾ ಓಕೆ ಓಕೆ ದ ಸ್ಪೂನ್ಸ್ ಆರ್ ಲಿವಿಂಗ್ ರಾಜಾ ನನಗೆ ಆಸ್ತಿ ಬೇಡ ಈ ಅರಮನೆ ಬೇಡ ನನಗೆ ನೆಮ್ಮದಿ ಬೇಕು ನೆಮ್ಮದಿ ಬೇಕು ಪ್ಲೀಸ್ ರಾಜಾ ನನ್ನನ್ನೆಲ್ಲಾದ್ರೂ ದೂರ ಕರ್ಕೊಂಡು ಹೊರಟೋಗು ರಾಜಾ ಪ್ಲೀಸ್ ಕರ್ಕೊಂಡು ಹೋಗ್ತೀನಿ ನಮ್ಮನೆಗೆ ಕರ್ಕೊಂಡು ಹೋಗ್ತೀನಿ ಈಗಲೇ ಹೋಗೋಣ ಈಗ ಬೇಡ ವರ್ಮಾ ಹೈಸ್ಕೂಲ್ ಸಿಲ್ವರ್ ಜೂಬ್ಲಿ ಫಂಕ್ಷನ್ ಅಲ್ಲಿ ನಾನು ಹಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ ಆ ಫಂಕ್ಷನ್ಗೆ ನನ್ನ ತಾಯಿ ತಂಗಿನೂ ಬರ್ತಾರೆ ಅವರಿಗೆ ನಿನ್ನನ್ನು ಪರಿಚಯ ಮಾಡಿಸ್ಬೇಕು ಹನುಮಂತಳು ಗೌರವ ಸ್ಥಳದ ನಿನ್ನನ್ನು ನೋಡಿ ನನ್ನ ತಾಯಿ ಸಂತೋಷ ಪಡಬೇಕು ನಿಜವಾಗ್ಲೂ ಎಸ್ ಅಮ್ಮ ಚಿಕ್ಕ ಮಕ್ಕಳು ಹೇಗೋ ವಯಸ್ಸಾದವರು ಹಾಗೆಮ್ಮ ಅದಕ್ಕೆ ನಿನ್ ದಿನಾ ರಾತ್ರಿ ಹಾಲು ಕುಡಿಬೇಕು ಕುಡಿ ಕುಡಿಯಮ್ಮ ಹಠ ಮಾಡಿದೆ ಕುಡಿಯಮ್ಮ ಏನಮ್ಮ ನೀನು ಮೈ ಮೇಲೆಲ್ಲ ಚಲ್ಕೊಂಡ್ಬಿಟ್ಟಿಯಲ್ಲಮ್ಮ ನೀನು ಮಗುವಾಗಿದ್ದಾಗ ಹೀಗೆ ಮೈ ಮೇಲೆಲ್ಲ ಹಾಲು ಚಲ್ಕೊಳ್ತಾ ಇದ್ದೆ ನಾನು ನಿನ್ನ ಯಾವತ್ತಾದ್ರೂ ಬೈದಿದ್ನ ಈಗ ನಾನು ಬೈಲಿಲ್ಲ ಅಮ್ಮ ದೇವ್ರಂಥ ತಾಯಿನ ಯಾರಾದ್ರೂ ಅಂತಾರ ನೀನು ಬೇಗ ಗುಣ ಆಗ್ಬಿಟ್ರೆ ರವಿ ವರ್ಮಾ ಹೈಸ್ಕೂಲಲ್ಲಿ ನಡೆಯೋ ಸಮಾರಂಭಕ್ಕೆ ನಿನ್ನೂ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದೀನಿ ರವಿ ವರ್ಮಾ ಹೈಸ್ಕೂಲ್ ನಮ್ಮ ಸ್ಕೂಲ್ ಹಾ ನಮ್ಮ ಸ್ಕೂಲ್ ಅಮ್ಮ ನೀನೇ ವಾರ್ಷಿಕೋತ್ಸವದ ಉದ್ಘಾಟನೆ ಮಾಡೋದು ನಿನ್ನ ನೋಡಿದ ತಕ್ಷಣ ಜನ ಏನಂತಾರೆ ಗೊತ್ತಾ ಮಿಸಸ್ ಪ್ರಸಾದ್ ವರ್ಮಾ ಎಂಥ ಮಹಾದಾನಿ ಅವರು ಎಷ್ಟೊಂದು ವಿದ್ಯಾಸಂಸ್ಥೆಗಳನ್ನು ಕಟ್ಟಿದ್ದಾರೆ ಅಂತ ಹಾಡಿ ಹೊಗಳ್ತಾರಮ್ಮ ಹೌದಪ್ಪ ಎಲ್ಲ ದೇವ್ರದೇ ನೋಡಿಲಿ ತಾಯಿ ನನ್ನ ಮಗ ರವಿ ನನ್ನ ಎಷ್ಟೊಂದು ಪ್ರೀತಿಸ್ತಾ ಇದ್ದಾನೆ ಇದಕ್ಕೆ ಕಾರಣ ನೀನು ನೀನು ತೋರಿಸಿದ ಕರುಣೆಯಮ್ಮ ನನ್ನ ಕಣ್ಣಲ್ಲಿ ಮತ್ತೆ ಹಾಕಣ್ಣೀರು ಹೌದು ನೀ ನನ್ನ ಮಗನ ನನಗೆ ಮತ್ತೆ ಕೊಟ್ಟಿಯಲ್ಲ ಅದಕ್ಕೆ ಈ ಕಣ್ಣೀರಿಂದ ನಿನ್ನ ಪಾದ ತೊಳೆದ್ರೂ ಸಾಲದಮ್ಮ ಜಗನ್ಮಾತೆ ನಾನು ನಿನ್ನ ಶರಣಮ್ಮ ಶರಣು ತಾಯಿ ರಾಜ ಅಂತ ಅವನ ಹೆಸರು ಸತ್ತ ರವಿವರ್ಮ ರಾಜ ಆಗಿ ಮತ್ತೆ ಹುಟ್ಟಿದ್ದಾನೆ ಸ್ಕೂಲ್ ಫಂಕ್ಷನ್ ಅಲ್ಲಿ ಅವಂದೇ ಡ್ಯಾನ್ಸ್ ಓಕೆ ಸರ್ ಅವನ್ನ ಪ್ರೀತಿ ಕೊಂದ ಕೊಲೆಗಾದಿ ನಾ ಹೇಳೋ ಕಥೆಗೆ ಸ್ಫೂರ್ತಿ ಕೇಳಿ ಪ್ರೇಮಿಗಳೇ ಒಬ್ಬಳು ಸುಂದರಿ ಇದ್ದಳು ಹೇಳಿ ಪ್ರೇಮಿಗಳೇ ಒಬ್ಬನು ಸುಂದರ ಇದ್ದಳು ಜೋಡಿ ಜೋಡಿ ಕಣ್ಗಳಿಗೆ ಪ್ರೀತಿ ಬಂತು ಪೂರ್ತಿ ಪ್ರೀತಿ ಕೊಂದ ಕೊಲೆಗಾಟಿ ನಾ ಹೇಳೋ ಕಥೆಗೆ ಸ್ಫೂರ್ತಿ ಹೇಳಿ ಪ್ರೇಮಿಗಳೇ ಒಬ್ಬಳು ಸುಂದರಿ ಇದ್ದಳು ಮಾತನಾಡಿದರು ತೋಟಿ ಮುತ್ತ ನೀಡಿದರು ತಿರುಗದ ನೋಟದ ಸೆರೆಯಲ್ಲಿ ತಿರುಗುವ ಭೂಮಿಯ ಮರೆತರು ಜನ
ಕಾಲವ ಹಿಂದೆ ದೂಡಿದರು, ದಿನವು ಒಂದು ಗೂಡಿದರು, ತಿಂಗಳ ಬೆಳಕಿನ ತೆರೆಯಲಿ ಸೂರ್ಯನೇ ಬರುವುದ ಮರೆತರು. ಭಾಷೆಯ ರಾಶಿ ಸುರಿದವು, ಆಣೆಯ ಕೋಟೆ ಮೆರೆದವು, ಪ್ರೇಮ ಪ್ರಣಯದ ಮನೆಯಲ್ಲಿ ಬೆರೆದವು. ಜೋಡಿ ಜೋಡಿ ಕಣ್ಗಳಿಗೆ ಪ್ರೀತಿ ಬಂತು ಪೂಸಿ, ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕಥೆಗೆ ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು, ಒಂದು ವರದಾನ ಅದರ ಹಿಂದೆ ಬಾನ ಎಂಬುದೇ ತಿಳಿಯದ ಹುಡುಗನು ಹುಡುಗಿಯ ಮದುವೆಯಾದನು. ತನ್ನ ಕಣ್ಣ ನೋಟದಲ್ಲಿ ಕಡಲಿಗಿಂತ ಆಳದಲ್ಲಿ ಪ್ರೇಮವ ಕೊಲ್ಲುವ ಚೂರಿಯ ಕಾಣದೆ ಇಟ್ಟಳು ಮರೆಯಲಿ. ನಿರ್ಮಲ ಪ್ರೇಮದ ಕಣ್ಣಿಗೆ ಕಲ್ಮಶ ತಿಳಿಯದ ಮನಸ್ಸಿಗೆ ಕಾಣದೆ ಹೋಯಿತು ಸಂಚಿನ ಕುಸಿನಗೆ. ಆಸಾವಂತೆ ಬಯಲಾಯ್ತು ಈ ಹೆಮ್ಮಾರಿ ದೇಶ, ಎಂಬ ಮುಖವಾಡ ತಾ ಮಾಡಿದ್ದು ಮೋಸ. ನೀನು ಸರಿಯಾಗಿ ಊಹಿಸ್ತೆ, ಇನ್ನೊಂದ್ಸಲ ಚೆನ್ನಾಗಿ ನೋಡು. ನಾನೇ ನಾನೇ ಆ ರವಿ ವರ್ಮ. ಶಾಂತಾ ಪ್ರಸಾದ್ ವರ್ಮಾರ ಸೊಸೆ, ಈ ಊರಿನ ಮಹಾರಾಣಿ, ಸರ್ ಜುಡಾನ ಚಮಚಾ. ನೋಡು ಚೆನ್ನಾಗಿ ನೋಡು ನನ್ನ ಮುಖಾನ. ಇದು ರವಿ ವರ್ಮನ ಮುಖ ಅಲ್ಲ, ಆದರೆ ಆತ್ಮ ಮಾತ್ರ ಅವಂದು.
ಯಾವ ರವಿವರ್ಮನ್ನ ನೀನು 25 ವರ್ಷಗಳ ಹಿಂದೆ ಕಾಳಿ ಮಂದಿರದ ಹತ್ರ ನಿನ್ನ ಜೀಪಿನ ಚಕ್ರದಡಿಯಲ್ಲಿ ನುಚ್ಚು ನೂರು ಮಾಡಿ ಕೊಂದಿಯೋ ಅದೇ ರವಿವರ್ಮನ ಆತ್ಮ ಇದು. ಆ ರವಿವರ್ಮ ನಿನ್ನ ಪ್ರೇಮಕ್ಕೆ ತನ್ನ ಪ್ರೀತಿ ಪ್ರೇಮ ಮಾನ ಮರ್ಯಾದೆ ಎಲ್ಲ ಧಾರೆಯನ್ನು ಕೊಟ್ಟ. ಆದ್ರೆ ನೀನು ಏನ್ ಕೊಟ್ಟೆ ಏನ್ ಕೊಟ್ಟೆ? ನಿನ್ನ ಗಂಡನ್ನ ನೀನೇ ಕೊಂದು ಹೆಣ್ಣಿನ ಜಾತಿಗೆ ಕಳಂಕ ತಂದೆ. ಕಾಮಿನಿ ದೇವಿ, ನಿನ್ನ 25 ವರ್ಷದ ಆಳ್ವಿಕೆಗೆ ಇವತ್ತೇ ಕೊನೆ. ಈ ಅರಮನೆ ನಿಂದಲ್ಲ, ಶಾಂತಾ ಪ್ರಸಾದ್ರದ್ದು, ಅವರ ಮಗ ರವಿವರ್ಮಂದು, ಅವನ ಮುದಿ ತಾಯಿದು. ತನ್ನ ಮನೆಯಲ್ಲಿರೋದಕ್ಕೆ ನಿಜವಾದ ಯಜಮಾನಿ ಬಂದಿದ್ದಾಳೆ ನೋಡು. ರವಿ, ನಾವು ನಮ್ಮನೆಗೆ ಬಂದ್ಬಿಟ್ಟಿದ್ವಲ್ಲಪ್ಪ. ಈ ಮನೆ ರವಿವರ್ಮನ ತಂಗಿ ತವರು ಮನೆ. ಅವಳ ಮೇಲೆ ಇಲ್ಲದ ಅಪವಾದ ಹೊರಸಿ ತನ್ನ ತಾಯಿ ಸಮೇತ ಮನೆಯಿಂದ ಆಚೆ ನೂಕಿದೆ. ಮನೆ ಮಠ ಇಲ್ಲದಂತಹ ಭಿಕಾರಿಗಳನ್ನಾಗ ಮಾಡಿದೆ. ಆದ್ರೆ ಇವತ್ತು ತನ್ನ ಹಕ್ಕನ್ನ ಚಲಾಯಿಸೋದಕ್ಕೆ ಪುನಃ ತನ್ನ ತವರು ಮನೆಗೆ ಬಂದಿದ್ದಾಳೆ ನೋಡು. ಈ ಮನೆ ವರ್ಮಾ ವಂಶದ ಕುಡಿಗಳಿಗೆ ಸೇರಿದ್ದು. ಇದುವರೆಗೂ ಅವರು ಕತ್ತಲಲ್ಲೇ ಹುಟ್ಟಿ ಕತ್ತಲಲ್ಲೇ ಬೆಳೆದಿದ್ದಾರೆ. ಈಗ ಅವರು ಈ ಅರಮನೆಯಲ್ಲಿ ಹೊಸ ಬೆಳಕನ್ನು ಕಾಣಕ್ಕೆ ಬಂದಿದ್ದಾರೆ ನೋಡು. ನೀನು ನಿನ್ನ ಗಂಡ ರವಿವರ್ಮನ ಕೊಂದಿಲ್ಲ ಅನ್ನೋಕೆ ಸಾಕ್ಷಿ ಇದೆಯಾ? ಈ ಹುಡುಗಿ ಮತ್ತು ಅವಳ ತಾಯಿನ ನೀನು ಮನೆಯಿಂದ ಅಟ್ಟಿಲ್ಲ ಅನ್ನೋಕೆ ಸಾಕ್ಷಿ ಇದೆಯಾ? ನೀನೇ ರವಿವರ್ಮನ ಕೊಂದದ್ದು. ರವಿವರ್ಮನ ಕೊಂದದ್ದು ನೀನೇ ಹೇಳು. ಚೆನ್ನಾಗಿ ಜ್ಞಾಪಿಸ್ಕೋ. ರವಿವರ್ಮ, ಜೀಪು, ಕಾಳಿ ಮಂದಿರ, ಹೇಳು. ರವಿವರ್ಮನ ಕೊಂದದ್ದು ನೀನೇ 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 ಹೇಳು. ನಾನೇ ಕೊಂದಿದ್ದು, ನಾನೇ ರವಿವರ್ಮನ ಕೊಂದೆ. ರವಿವರ್ಮ ಬದುಕಿರೋ ಸಾಧ್ಯನೇ ಇಲ್ಲ. ನಾನೇ ನಮ್ಮ ಮಹಾರಾಣಿ ನಿಜ ರೂಪಾನ. ರಾಜಾ, ಡೋಂಟ್ ವರಿ, ಪರ್ಫೆಕ್ಟ್ ಆಗಿ ರೆಕಾರ್ಡ್ ಮಾಡಿದ್ದೀನಿ. ತಗೊಳ್ಳಿ ಸರ್. ಮಹಾರಾಣಿಯವರೇ, ಐ ಆಮ್ ಸಾರಿ, ಸೋ ಸಾರಿ. ಈ ಕ್ಷಣದಿಂದ ತಾವು ಫುಟ್ಪಾತ್ ರಾಣಿ. ಯಾರ ಕಣ್ಣಿಗೆ ಬೇಕಾದರೂ ಮಣ್ಣೆರಚಬಹುದು, ಆದರೆ ಆ ದೇವರ ಕಣ್ಣಿಗೆ ಮಣ್ಣೆರಚೋಕೆ ಯಾವನಿಂದನೂ ಸಾಧ್ಯ ಇಲ್ಲ. ಅವನೇನಾದರೂ ಚಡಿ ಎಟ್ ಕೊಟ್ಟ ಅಂದ್ರೆ ಕಣ್ಗೂ ಕಾಣಲ್ಲ, ಶಬ್ದನೂ ಕೇಳಲ್ಲ, ಆದ್ರೆ ನೋವು ಮಾತ್ರ ಅಯ್ಯಯ್ಯಯ್ಯೋ ಅಮ್ಮಮ್ಮಮ್ಮಮ್ಮಮ್ಮ ಅಂತ ಇರುತ್ತೆ. ಈಗ ಅದ್ರ ಅನುಭವ ನಿಮಗಾಗಿರ್ಬೇಕಲ್ವ ಫುಟ್ಪಾತ್ ರಾಣಿ. ಅಂಕಲ್, ಇದು ನಿಜವಾದ ಪಿಸ್ತೂಲ್, ಇದ್ರಲ್ಲಿ ಗುಂಡಿದೆ. ಅಯ್ಯೋ ಬಡ್ಡಿ ಮಗನೇ, ಮನುಷ್ಯನಿಗೆ ಎರಡೇ ಜಾತಿ ಕಣ್ಣು ಇರೋದು, ಒಂದು ಸಾಧು ಜಾತಿ, ಇನ್ನೊಂದು ಸೈತಾನ್ ಜಾತಿ. ಸಾಧುಗೆ ಚಾಮರದಿಂದ ಗಾಳಿ ಬೀಸ್ತಾರೆ, ಸೈತಾನ್ಗೆ ಪಾರ್ಕೆಲಿ ಬಾರಿಸ್ತಾರೆ. ಸರ್ಜೂಡ ಹೇಳ್ತಿದ್ದಾರೆ ಚಪ್ಪಲಿ ಏಟ್ ಬೇಕು ಅಂತಾನ? ಅಲ್ಲ, ಕಾಮಿನಿನ ಅವ್ರ ವಶಕ್ಕೆ ಒಪ್ಪಿಸ್ಬೇಕಂತ. ಆ ಮೂಗ ನನ್ನ ಮಗನಿಗೆ ಹೇಳು, ಸೇದೋಗಿರೋ ನಾಲ್ಗೆನ ಹೊರಗೆ ಚಾಚಬೇಡ ಅಂತ. ಈ ಆಂಟನಿ, ಒಂದು ಒಳ್ಳೆ ಧ್ಯೇಯಕ್ಕೋಸ್ಕರ ಮಗಳ ಪ್ರಾಣ ಕೊಡಕ್ಕೂ ಹಿಂಜರಿಯಲ್ಲ. ಬೇಡ ಆಂಟನಿ, ಈ ಚಂಡಾಲರಿಗೋಸ್ಕರ ನಾವು ಚಿತ್ರಾನ್ನ ಬಲಿ ಕೊಡೋದು ನ್ಯಾಯ ಅಲ್ಲ. ನಾವು ಕಾಮಿನಿಯನ್ನು ಬಿಟ್ಕೊಡ್ತೀವಿ, ಅವರು ಚಿತ್ರಾನ್ನ ಬಿಟ್ಕೊಡ್ಲಿ. ನಮಗೊಪ್ಪಿಗೆ, ಆ ಕಡೆಯಿಂದ ಕಾಮಿನಿ ಬರಲಿ, ಈ ಕಡೆಯಿಂದ ಚಿತ್ರ ಬರ್ತಾಳೆ, ಮಧ್ಯೆ ಏನಾದರೂ ತಕರಾರು ನಡೆದ್ರೆ ಈ ಪಿಸ್ತೂಲ್ನಿಂದ ಗುಂಡು ಹಾರುತ್ತೆ. Thank you.
ಆಂಟನಿ, ಆಂಟನಿ. ರಾಜ, ನನ್ನ ಬಗ್ಗೆ ಯೋಚನೆ ಮಾಡಬೇಡ. ನೀನು ಹೋಗು, ಪ್ಲೀಸ್ ಹೋಗು.
ಬಂದ್ಬಿಡ್ಬೇಕು. ಬರ್ತೀವಮ್ಮ. ರವಿ, ಮತ್ತೆ ನನಗೆ ಮೋಸ ಮಾಡಲ್ಲ ತಾನೆ? ಖಂಡಿತ ಬೇಗ ಬರ್ತೀನಮ್ಮ. ಬಾ ರಾಜ, ಅಂಕಲ್ ಕಾಯ್ತಿದ್ದಾರೆ, ನನ್ನ ಹನಿಮೂನ್ ನೋಡ್ಬೇಕು. ಹನಿಮೂನ್ ಹೇಗಿರುತ್ತೆ? ಸ್ವಲ್ಪ ತಡ್ಕೊ, ತೋರಿಸ್ತೀನಿ. ಬರ್ತೀವಿ. ಗಾಡ್ ಬ್ಲೆಸ್ ಯು. ನಾನೇ ನಿಮ್ಮನ್ನು ಏರ್ಪೋರ್ಟ್ಗೆ ಬಿಡ್ತೀನಿ, ಕಮ. ತೆಗೆದಾಡ.